ನಮಸ್ಕಾರ ವೀಕ್ಷಕರೇ, ನೇತಾರ ಇದು ರಾಜಕೀಯದ ಹೆಜ್ಜೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಆಸುಪಾಸಿನಲ್ಲಿ ತನ್ನದೇ ಆದಂಥ ರೀತಿಯಲ್ಲಿ ರಾಜಕೀಯ ಜೀವನದಲ್ಲಿ ತೊಡಗಿಸಿಕೊಂಡು ಆ ರಾಜಕೀಯ ಜೀವನದಲ್ಲಿ ಹಂತ ಹಂತವಾಗಿ ಮೇಲೆ ಬಂದು ಜನರ ಸೇವೆಯನ್ನು ಮಾಡ್ತಾ ಜನರ ನಡುವೆ ಇಂದು ಕೂಡ ಸಕ್ರಿಯರಾಗಿರುವಂಥ ಹಲವಾರು ರಾಜಕೀಯ ನಾಯಕರನ್ನು ಧುರೀಣರನ್ನು ಪರಿಚಯಿಸುವಂಥ ವಿಶೇಷವಾದಂಥ ಕಾರ್ಯಕ್ರಮ ನೇತಾರ. ಇದನ್ನು ನಮ್ಮ ಕಾರ್ಯಕ್ರಮದಲ್ಲಿ ಉಡುಪಿ ನಗರಸಭೆಯ ಸದಸ್ಯರಾಗಿದ್ದುಕೊಂಡು ಎರಡನೇ ಬಾರಿಗೆ ಆಯ್ಕೆಯಾಗಿದ್ದುಕೊಂಡು ಈ ಹಿಂದೆ ತಾಲೂಕು ಪಂಚಾಯತ್ ಸದಸ್ಯರಾಗಿ ಕೂಡ ಆಯ್ಕೆಯಾಗಿದ್ದುಕೊಂಡು ಜನರ ಮಧ್ಯೆ ಸೇವೆ ಮಾಡುತ್ತಾ ಜನರ ನೆಚ್ಚಿನ ನಾಯಕರಾಗಿರುವಂಥ ರಮೇಶ್ ಕಾಂಚನ್ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಭಾಳ ಪ್ರೀತಿಯಿಂದ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಬರಮಾಡಿಕೊಳ್ತಾ ಇದ್ದೇನೆ. ಸರ್ ನಮಸ್ಕಾರ. ನಮಸ್ಕಾರ. ನಮಸ್ತೆ. ರಮೇಶ್ ಕಾಂಚನ್ ಅವರು ಉಡುಪಿಯ ನಗರಸಭೆಯಲ್ಲಿ ಈಗ ಬೈಲೂರು 31ನೇ ಬೈಲೂರು ವಾರ್ಡಿಂದ ಅವರು ನಗರಸಭೆ ಸದಸ್ಯರಾಗಿ ಎರಡನೇ ಟರ್ಮಲ್ಲಿ ಅವರು ತನ್ನ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ರಾಜಕಾರಣಿಯಾಗಿ ಈ ಭಾಗದಲ್ಲಿ ಗುರುತಿಸಿಕೊಂಡಿದ್ದಾರೆ. ಇದರ ಹಿಂದೆ ತಾಲೂಕು ಪಂಚಾಯತ್ ಸದಸ್ಯರಾಗಿ ಕೂಡ ಉಡುಪಿ ಭಾಗದಲ್ಲಿ ಅವರು ಸೇವೆಯನ್ನು ಸಲ್ಲಿಸಿದವರು. ಈ ದಿನ ನಮ್ಮ ಸ್ಟುಡಿಯೋದಲ್ಲಿ ಅವರು ನಮ್ಮ ಜೊತೆಗೆ ವಿಶೇಷವಾಗಿ ಅವರ ರಾಜಕೀಯ ಜೀವನದ ಹೆಜ್ಜೆಗಳನ್ನು ನಮ್ಮ ಮುಂದೆ ಬಿಚ್ಚಿಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಸರ್. ಸೊ ಹಾಗಾಗಿ ನೇರವಾಗಿ ಈಗ ರಾಜಕೀಯದ ಹಿನ್ನೆಲೆಗೆ ಬರುವುದಕ್ಕಿಂತ ಮುಂಚೆ, ಯಾಕಂತ ಹೇಳಿದ್ರೆ ಕೆಲವೊಂದ್ಸರ್ತಿ ರಾಜಕೀಯಕ್ಕೆ ಬರಬೇಕಾದ್ರೆ ಗಾಡ್ ಫಾದರ್ ಬೇಕು ಅಂತ ಒಂದಿಷ್ಟೆಲ್ಲ ಆಲೋಚನೆಗಳಲ್ಲಿರ್ತದೆ. ಸೊ ಯಾವುದೋ ಒಂದು ಹಿನ್ನೆಲೆ ಇರ್ತದೆ, ಸ್ಟ್ರಾಂಗ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡು ಅಥವಾ ಇನ್ನೊಂದೇನೋ, ಯಾವುದೋ ಒಂದು ಆ ಕ್ಷಣದಲ್ಲಿ ತುಂಬ ಜನ ರಾಜಕೀಯಕ್ಕೆ ಬರ್ತಾರೆ. ನೀವು ಹೇಗೆ ರಾಜಕೀಯಕ್ಕೆ ಬಂದರೆ, ನಿಮ್ಮ ಬಾಲ್ಯದಲ್ಲಿ ರಾಜಕೀಯದ ಯಾರಾದರೂ ನೆರಳುಗಳಿತ್ತ, ಯಾರಾದರೂ ಇದ್ದರಾ, ಹೇಗೆ ಏನು ಅಂತ? ಈಗ ನಮ್ಮ ಬಾಲ್ಯದಲ್ಲಿ, ಹೌದು, ನಾನು ಭಾಳ ಬಡತನ ಕುಟುಂಬದಿಂದ ಬಂದವ. ಹೌದು. ನಮಗೆ, ನಾವು 6 ಜನ ಅಣ್ಣ ತಮ್ಮಂದರು. ತಂದೆ ತಾಯಿ ಕೆಲಸಕ್ಕೆ ಹೋಗಿ ಬಂದು ಜೀವನ ಮಾಡಿಕೊಂಡು ನಮ್ಮನ್ನು ಸಾಕಬೇಕು. ಅಂಥ ಸಂದರ್ಭದಲ್ಲಿ ನನಗೆ ಸ್ವಲ್ಪ ಮಟ್ಟಿಗೆ ಬೇರೆಯವ್ರಿಗೆ ಉಪಕಾರ ಮಾಡೋದಂದರೆ ನನಗೆ ಭಾಳ ಇಷ್ಟ. ಓಕೆ. ಬಾಲ್ಯದಿಂದಲೂ ಕೂಡ ನಾನು ಶಾಲೆ ಹೋಗುವಾಗ ಕೂಡ ಅದೇ ರೀತಿ ಚಟುವಟಿಕೆ. ಸೊ ಅದು ಬರ್ತಾ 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 ನಮ್ಮ ಶಾಲೆಯಲ್ಲಿ ಕೂಡ ಆಗಸ್ಟ್ 15 ಅದ ಸ್ಕೂಲ್ ಡೇ ಇರಲಿ, ಇಂಥ ಸಂದರ್ಭದಲ್ಲಿ ಕೂಡ ನಮ್ಮ ಮಾಸ್ಟರ್ಗಳು ನಮ್ಮನ್ನು ಪೂರ್ತಿಯಾಗಿ ಉಪಯೋಗ ಮಾಡ್ತಿದ್ರು. ಅಂದರೆ ಕ್ಲೀನಿಂಗ್ ಮಾಡೋದಾಗಲಿ, ನಮ್ಮ ಶಾಲೆಯಲ್ಲಿ ಗದ್ದೆ ಇತ್ತು, ತಾವರೆಕೊಳ, ನಮಗೆ ಮಲ್ಪೆ ರಾಘವೇಂದ್ರ ಮಾಸ್ಟರ್ ಹೆಡ್ ಮಾಸ್ಟರ್ ಆಗಿದ್ದರು. ಸರಿ. ಸೊ ಅವರ ಜೊತೆಯಲ್ಲಿ ನಾವು ಶಾಲೆಯೆಲ್ಲ ಹೋಗಿ ಇಂಥ ಸಂದರ್ಭದಲ್ಲಿ ಆವಾಗ ನಮಗೆ ಹೇಳುವಂಥದ್ದು ಮಧ್ವರಾಜರು ಅಂತೇಳಿ. ನಾನು ಅವರನ್ನು ಯಾವತ್ತೂ ನೋಡಲಿಲ್ಲ, ಮಧ್ವರಾಜರು ಯಾರಂತ ಗೊತ್ತೇ ಇಲ್ಲ ನನಗೆ. ಓಕೆ. ಆದರೆ ಅವರು ಮಾಡಿದಂಥ ಕೆಲಸಗಳನ್ನು ನಮ್ಮ ಶಾಲೆಯಲ್ಲಿ ಹೇಳ್ತಿದ್ರು ಮಾಸ್ಟರ್ಗಳು. ಅಂದರೆ ಅದಕ್ಕೆ ದೂರ ಇದ್ದರೂ ಕೂಡ, ಅವರ ಊರಿಗೆ ದೂರ ಇದ್ದರೂ ಕೂಡ. ಹೌದು. ಎಲ್ಲಿ? ಹಿರಿಯಡ್ಕ ಅಂಜಾರ್ ಗ್ರಾಮದಲ್ಲಿ ಇರುವಂಥ ಶಾಲೆ, ಅವರು ಮಲ್ಪೆಯಲ್ಲಿರುವವರು. ಸೊ ಆ ಶಾಲೆಗೆ ಅವರು ಕೊಡುಗೆ, ಈ ಕೊಡುಗೆಗಳನ್ನು ನಮ್ಮ ಮಾಸ್ಟ್ರು ಟೀಚರ್ಸ್ ಎಲ್ಲ ಹೇಳ್ತಿದ್ರು. ಹೀಗೆ ಸರ್, ನನಗೆ ಯಾವಾಗ ಏನಾಗ್ತದೆ, ಈ ಯಾರು ಮಧ್ವರಾಜರು ಅಂದರೆ ಅವರನ್ನು ಮಾತಾಡಿಸ್ಬೇಕು, ಅವರು ನೋಡಬೇಕು, ಈ ಥರ ಎಲ್ಲ ಕುತೂಹಲ. ಸೊ ಅದು ಸಾಧ್ಯ ಆಗಲಿಲ್ಲ, ನನಗೆ ನೋಡಲಿಕ್ಕೆ ಆಗಲಿಲ್ಲ. ನಾನು ದೊಡ್ಡದಾಗುವಾಗ ಅವರು ತೀರಿ ಹೋಗಿದ್ದರು. ಸೊ ಆಗಲಿಲ್ಲ. ಬಟ್ ಅವರ ಹೆಂಡತಿ ಮನೋರಮ ಮಧ್ವರಾಜರು ಮಂತ್ರಿಯಾಗಿದ್ದರು, ಶಾಲೆಗೆ ಬರ್ತಿದ್ರು ನಮ್ಮ ಶಾಲೆಗೆ. ಆನಂತರ ಮಗ ಪ್ರಮೋದ್ ಮಧ್ವರಾಜ್ ಕೇಳಿದ್ದೇನೆ, ಓಕೆ, ನೋಡಲಿಲ್ಲ. ಸೊ ಒಂದು ಸಂದರ್ಭದಲ್ಲಿ ಅವರು ಹಿರಿಯಡ್ಕಕ್ಕೆ ಬಂದರು. ಓಕೆ. ಆ ಹಿರಿಯಡ್ಕಕ್ಕೆ ಬಂದರು, ಯಾರಿಗೆ ಏನೋ ತೊಂದರೆ ಆಗಿತ್ತು. ಸೊ ಅವರ ಮನೆಗೆ ಸಾಂತ್ವನ ಹೇಳಲಿಕ್ಕೆ ಪ್ರಮೋದ್ ಮಧ್ವರಾಜ್ ಬಂದರು. ಓಕೆ. ಬಂದಾಗ ಅವರಿಗೆ ರಸ್ತೆ ಗೊತ್ತಿಲ್ಲ, ದಾರಿ ಗೊತ್ತಿಲ್ಲ. ನನ್ನ ಸಣ್ಣದೊಂದು ಅಂಗಡಿ ಇತ್ತು ಹಿರಿಯಡ್ಕ ಪೇಟೆಯಲ್ಲಿ, ನನ್ನ ಸಣ್ಣದೊಂದು ಅಂಗಡಿ ಇತ್ತು. ಆವಾಗ ಎಲ್ಲ ಆಚೆ ಈಚೆ ಅವರು ಹೇಳಿದರು, ಮಧ್ವರಾಜರ ಮಗ, ಮಧ್ವರಾಜರ ಮಗ ಅಂತೇಳಿ. ನಾನು ಅಂಗಡಿ ಬಿಟ್ಟು ಸೀದಾ ನೇರವಾಗಿ ಅವ್ರ ಹತ್ರ ಬಂದೆ. ಬಂದು ಸರ್ ಏನು ಅಂತ ಕೇಳಿದೆ. ಇಲ್ಲ, ಇಂಥವರಿಂದ ಅಡ್ರೆಸ್ ಬೇಕು, ಎಲ್ಲಿ ಅಂತ ಕೇಳಿದರು. ಆವಾಗ ನಾನು ಹೇಳಿದೆ ನಾನು ಕರ್ಕೊಂಡು ಹೋಗ್ತೇನೆ ಅಂತೇಳಿ ಸೀದಾ ಅವರ ಕಾರಿಗೆ ಬಂದು ಕೂತ್ಕೊಂಡು ಮನೆ ತನಕ ಹೋಗಿ ದಾರಿ ತೋರಿಸಿ, ಅಲ್ಲಿವರೆಗೆ ನನ್ನ ಅಂಗಡಿಯಲ್ಲಿ ಹೋಗಿದೆ, ಏನಾಗಿದೆ ಯಾವುದು ಗೊತ್ತೇ ಇಲ್ಲ ನನಗೆ. ಅಂದರೆ ನಾನು ಪ್ರಮೋದರಿಗೆ ಫಿದಾ ಆಗಿ ಹೋಗಿದ್ದೇನೆ. ಓಕೆ ಓಕೆ. ಸೊ ಅಲ್ಲಿಂದ ನನಗೆ ಹಗೂರ ಪ್ರಮೋದರ ಜೊತೆಗೆ ಇರಬೇಕು, ಜನರ ಸೇವೆ ಮಾಡಬೇಕು, ಈ ರೀತಿ ಕುತೂಹಲ ಬಂತು. ಓಕೆ. ಸೊ ಬರ್ತಾ ಬರ್ತಾ ಮತ್ತು ಇನ್ನೊಂದು ಏನಂದರೆ, ಬಾಲ್ಯ ಜೀವನದಲ್ಲಿ ನನಗೆ ಈ ಯಾರಾದರೂ ತೀರಿ ಹೋದರೆ ಆ ಏನು ಆ ಕೆಲಸ ಮಾಡ್ತಾರಲ್ಲ, ತೀರಿ ಹೋದವರ ಶವ ಸಂಸ್ಕಾರ ಏನು ಮಾಡ್ತಾರಲ್ಲ, ಸೊ ಅಂತ್ಯಕ್ರಿಯೆ ಮಾಡುವ ಅದರಲ್ಲಿ ಎಲ್ಲ ನಾನು ಬಹಳಷ್ಟು ಕೆಲಸ ಮಾಡಿದ್ದೇನೆ. ಅದು ಬಹಳ ನನಗೆ ಇಷ್ಟ ಕೊಡುವ, ಅದಕ್ಕೆ ಸಹಾಯ ಆಗಬೇಕು, ಸಹಾಯ ಮಾಡುವಂಥದ್ದು, ಕಟ್ಟಿಗೆ ಒರೆಯುವಂಥದ್ದು, ಇಂಥದ್ದೆಲ್ಲ ಅನೇಕ. ಎಲ್ಲಿವರೆಗೆ ಅಂದರೆ ಮನೆಯಲ್ಲಿ ತುಳುನಲ್ಲಿ ಮಾತಾಡಿದೆ, ನೀವು ಇಪ್ಪೋದು ಪುನಃ ತುಂಬಿರಬೋಲ ಅಂತ ಮಾತು ಬರುವವರಿಗೆ ಮಟ್ಟಕ್ಕೆ ನಾನು ಅಷ್ಟು ಅಂದರೆ ಅದರಲ್ಲಿ ಏನೋ ಒಂದು ರೀತಿಯಲ್ಲಿ ನನಗೆ ಮನಸ್ಸಿಗೆ ಸಂತೋಷ ಸಿಕ್ತಿತ್ತು, ಹಾಗಾಗಿ ಅದನ್ನು ಮಾಡ್ಕೊಂಡು ಬಂದಿದ್ದೀನಿ. ಸೊ ಬರ್ತಾ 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 ನನಗೆ
ರಾಜಕೀಯಕ್ಕೆ ಬರುವಂತ ಅವಕಾಶ ಸಿಕ್ಕಿತ್ತು. ರಾಜಕೀಯ ಅವಕಾಶ ಸಿಕ್ಕಿದಾಗ ತಾಲೂಕು ಪಂಚಾಯತ್ ಸದಸ್ಯನಾಗಿದ್ದೆ. ನಾನು ತಾಲೂಕು ಪಂಚಾಯತ್ ಸದಸ್ಯನಾದ ಸಂದರ್ಭದಲ್ಲಿ ನನಗೆ ಎಷ್ಟು ಅನುದಾನ ಇದೆ ಏನಿದೆ ಯಾವುದು ಗೊತ್ತಿಲ್ಲ. ನಾನು ಜನರಿಗೆ ಬಹಳಷ್ಟು ಆಶ್ವಾಸನೆಗಳನ್ನು ಕೊಟ್ಟಿದ್ದೆ, ಬ್ರಿಡ್ಜ್ ಮಾಡ್ತೇನೆ, ರಸ್ತೆ ಮಾಡ್ತೇನೆ, ಅದು ಇದು. ಇಲ್ಲಿ ಬಂದು ನೋಡುವಾಗ ನಮಗೆ ಅನುಭವ ಆಗ್ಲಿಕ್ಕೆ ಒಂದು 6 ತಿಂಗಳು ಬೇಕಾಯ್ತು. ಅಲ್ಲಿ ಇಲ್ಲಿ ಬಂದು ನೋಡುವಾಗ ಏನೂ ಇಲ್ಲ, ಅಲ್ಲಿ ಅನುದಾನನೇ ಇಲ್ಲ. ತಾಲೂಕು ಪಂಚಾಯತ್ ಅಂದ್ರೆ ಒಂದು ಹೆಸರಿಗೆ ಮಾತ್ರ ಅಂತ ಮಟ್ಟಕ್ಕೆ ಇತ್ತು. ಆದ್ರೂ ಆ SC ST ಗೆ ಸಿಗುವಂತ ಪರಿಕರ ಇರ್ಬೋದು, ಸಣ್ಣ ಪುಟ್ಟ ಏನು ವಸ್ತುಗಳು ಸಿಗ್ತಿತ್ತು ಸರ್ಕಾರದಿಂದ, ಅದನ್ನೆಲ್ಲ ನೇರ ನಮ್ಮ ಸ್ವಂತ ಕಾರಲ್ಲೇ ತಗೊಂಡು ಅದನ್ನು ಮುಟ್ಟಿಸುವಂತ ಕೆಲಸ ಕೂಡ ಮಾಡಿದ್ದೇನೆ. ಯಾಕೆಂದ್ರೆ ನಮ್ಮ ಅಸ್ತಿತ್ವ ಉಳಿಸ್ಕೊಳ್ಬೇಕು, ಉಳಿಸ್ಕೊಳ್ಬೇಕು ಆ ಮಟ್ಟಕ್ಕೆ ನಾನು ಕೆಲಸ ಮಾಡಿದ್ದೇನೆ. ಅದೇ ನನ್ನ ಸ್ವಂತ ಇಂಟ್ರೆಸ್ಟ್. ಅದು ಎಲ್ಲ ತಾಲೂಕು ಪಂಚಾಯತ್ ಸದಸ್ಯರು ಇದ್ರು, ಆದ್ರೆ ಅವರು ಈ ತರ ಎಲ್ಲ ಮಾಡ್ಲಿಲ್ಲ. ನನಗೆ ಅದು ಬಹಳ ಆಸಕ್ತಿ ಇತ್ತು ಅಂತ ಮಾಡಿದೆ. ಸೊ ಅದನ್ನು ಮನಗೊಂಡು ಪ್ರಮೋದ್ ಮಧ್ರೋಜರು, ನಾನು ಹಿರಿಯಡ್ಕ ಬೊಂಬರ್ಬೆಟ್ಟೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತಾಲೂಕು ಪಂಚಾಯತ್ ಮೆಂಬರ್ ಆಗಿದ್ದೆ. ಸೊ ಆ ನಂತರ ನೀವು ನಗರಕ್ಕೆ ಬರಬೇಕು ಅಂಥೇಳಿ ಪ್ರಮೋದ್ರು ಕೇಳಿಕೊಂಡಾಗ ನಾನು ಆಯಿತು ಅಂತ ಒಪ್ಪಿಕೊಂಡೆ. ಸೊ ನಗರದಲ್ಲಿ ಮತ್ತೆ ನನ್ನ ಇದನ್ನೆಲ್ಲ ಶಿಫ್ಟ್ ಮಾಡಿಕೊಂಡು ನಗರದಲ್ಲಿ ಉಡುಪಿ ನಗರದಲ್ಲಿ ಇದ್ದೆ. ಕಾಂಗ್ರೆಸ್ ನಡಿಗೆ ಜನರ ಬಳಿಗೆ ಅಂತ ಪರಮೇಶ್ವರ್ ಅವರ ಕಾರ್ಯಕ್ರಮ ಇತ್ತು. ಸೊ ಆ ಕಾರ್ಯಕ್ರಮವನ್ನು ಪ್ರಮೋದ್ರು ವಿಶೇಷವಾಗಿ ಅದನ್ನು ಇಂಪ್ಲಿಮೆಂಟ್ ಮಾಡಿದರು, ಎಲ್ಲರ ಮನೆ ಮನೆ ಹೋಗುವಂಥದ್ದು ಅಂತ. ಅವರ ಜೊತೆ ನಾನು ಕೂಡ, ನಾನಂದರೆ ಒಬ್ಬ ಅಂತಲ್ಲ, ಎಲ್ಲ ಟೀಮ್ ಆಗಿ ಜನರ ಮಧ್ಯೆ ಹೋಗಿ ಜನರ ಮನೆ ಮನೆ ಹೋಗಿ ಸಮಸ್ಯೆಗಳನ್ನು ಕೇಳಿ ಅವರ ಟೆಲಿಫೋನ್ ನಂಬರ್ ಅಡ್ರೆಸ್ ತಗೊಂಡು ಇಂಥದ್ದೆಲ್ಲ ಕೆಲಸ ಮಾಡ್ತಾ ಇರುವಾಗ 35 ವಾರ್ಡು ಕೂಡ ನಾನು ಸುತ್ತಾಡಿದ್ದೇನೆ ಅವರ ಜೊತೆಗೆ. ಸೊ ನನಗೆ ಒಂದು ನಿರೀಕ್ಷೆ ಇತ್ತು, ಎಲ್ಲಿಯಾದರೂ ಅವಕಾಶ ಸಿಕ್ಕಿದರೆ ನಿಲ್ಲಬೇಕು ಎಂಬ ಆಸೆ ಕೂಡ ಇತ್ತು. ಸೊ ಈ ರಿಸರ್ವೇಷನ್ನ ಇದರ ಇದ್ದ ಕಾರಣ ನನಗೆ ವಿಶೇಷವಾಗಿ ಸರಳೆಬೆಟ್ಟಲ್ಲಿ ಬಹಳಷ್ಟು ಆಸಕ್ತಿ ಇತ್ತು ನಿಲ್ಲಬೇಕು ಅಂತೇಳಿ. ಅದೇ ರೀತಿ ಪರಂಪಳ್ಳಿಯಲ್ಲಿ ಕೂಡ ನಿಲ್ಲಬೇಕು ಅಂತೇಳಿ ಆಸಕ್ತಿ ಇತ್ತು, ಮತ್ತು ನಮ್ಮ ಸಗ್ರಿ ವಾರ್ಡಲ್ಲಿ ನಿಲ್ಲಬೇಕಂತ ಆಸಕ್ತಿ ಇತ್ತು. ಸೊ ಅಲ್ಲೆಲ್ಲ ರಿಸರ್ವೇಷನ್ ಬಂತು, ಬಂದಾಗ ಎಲ್ಲಿ ಕೂಡ ನಮಗೆ ನಿಲ್ಲಿಕ್ಕೆ ಅವಕಾಶ ಸಿಗಲಿಲ್ಲ. ಸೊ ಸಿಗದಿದ್ರು ಅಡ್ಡಿಲ್ಲ, ಜನರ ಯಾರು ನಿಲ್ತಾರೆ ಅವರೊಟ್ಟಿಗೆ ಸೇರಿ ಕೆಲಸ ಮಾಡೋಣ ಅಂತೇಳಿ ಆಸೆ ಇತ್ತು. ಕೊನೆಯ ಪಕ್ಷಕ್ಕೆ 31ನೇ ಬೈಲೂರು ವಾರ್ಡಲ್ಲಿ ಭಾಳಷ್ಟು ಜನ ಆಕಾಂಕ್ಷಿಗಳು ಇದ್ದರು. ಅಲ್ಲಿ ಯಾರೋ ಒಬ್ಬ ಪುಣ್ಯಾತ್ಮ ನನ್ನ ಹೆಸರನ್ನು ಕೂಡ ಉಲ್ಲೇಖ ಮಾಡಿದ, ರಮೇಶ್ ಕಾಂಚನ್ ಆಗ್ಬೋದು ಅಂತ. ಸೊ ಪಾರ್ಟಿಯ ವರಿಷ್ಠರು ಮುಖಂಡರು ಎಲ್ಲ ಸೇರಿ ನೀವು ಇಲ್ಲಿ ಕಂಟೆಸ್ಟ್ ಮಾಡ್ಬೋದು ಅಂತ ಹೇಳಿದ್ದು. ಆ ನಂತರ ಅಲ್ಲಿ ಆ 8 ಜನ ಏನು ಆಕಾಂಕ್ಷಿದ್ರು ಅವರನ್ನು ಒಬ್ಬರನ್ನೊಬ್ಬರನ್ನು ಮನವರಿಕೆ ಮಾಡಿ ಅವರಿಗೆ ಸಮಾಧಾನ ಮಾಡಿ ಅವ್ರ ಹತ್ರ ನಾನು ಹೊಂದಾಣಿಕೆ ಮಾಡಿಕೊಂಡು ಬೈಲೂರು ವಾರ್ಡಲ್ಲಿ ಅವಕಾಶ ಸಿಕ್ಕಿದಾಗ ನಾನು ಕಂಟೆಸ್ಟ್ ಮಾಡಿ, ಅದರಲ್ಲಿ ಕೂಡ 8 ಜನರಲ್ಲಿ ಒಬ್ಬರನ್ನು ನನಗೆ ಕನ್ವಿನ್ಸ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಅವರು ಭಾರತೀಯ ಜನತಾ ಪಾರ್ಟಿಗೆ ಸೇರಿಬಿಟ್ರು. ಸೊ ಮತ್ತೆ 7 ಜನರನ್ನು ಸೇರಿಸ್ಕೊಂಡು ಮತ್ತು ಉಳಿದ ಕಾರ್ಯಕರ್ತರನ್ನೆಲ್ಲ ಸೇರಿಸ್ಕೊಂಡು ಅಲ್ಲಿ ನಮ್ಮ ನಿರಂತರ ಚಟುವಟಿಕೆ ಮಾಡಿಕೊಂಡು ಅಲ್ಲಿ ಅವಕಾಶ ಸಿಕ್ಕಿದ್ದು. ಬೈಲೂರು ವಾರ್ಡಿನ ಜನರನ್ನು ಯಾವತ್ತೂ ನಾನು ಮರೀಲಿಕ್ಕಿಲ್ಲ. ಅಲ್ಲಿ ವಿಶೇಷತೆ ಏನಂದರೆ ನನ್ನದು ಪರಿಚಯನೇ ಇಲ್ಲ, ಆದರೂ 275 ವೋಟಲ್ಲಿ ನನ್ನನ್ನು ಬೈಲೂರು ವಾರ್ಡ್ನ ಜನ ಒಂದು ಜನಪ್ರತಿನಿಧಿಯಾಗಿ ಮಾಡಿದ್ದಾರೆ, ನಗರಸಭೆಗೆ ಕಳಿಸಿದ್ದಾರೆ. ವಿಶೇಷ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಅವರು ಯಾವ ರೀತಿ ನಿರೀಕ್ಷೆ ಇಟ್ಟಿದ್ದಾರೆ, ನಾನು ಕೂಡ ಹಾಗೆ, ಅವರು ಕೂಡ, ಜನರು ಕೂಡ ಹಾಗೆ, ನನ್ನನ್ನು BJP, Congress, JDS ಅದು ಯಾವುದನ್ನು ನನ್ನ ಕ್ಯಾಂಪಸ್ ನನ್ನ ಚುನಾವಣೆಯಲ್ಲಿ ನೋಡಲಿಲ್ಲ. ಅವರು ರಮೇಶ್ ಕಾಂಚನ್ ಆಕ್ಟಿವ್ ಇದ್ದಾನೆ, ಒಳ್ಳೆ ಕೆಲಸಗಾರ, ನನ್ನ ನೋಡಿದ ತಕ್ಷಣ ನಾನು ಒಂದೊಂದು ಮನೆಗೆ 5-5 ಬಾರಿ ಹೋಗಿದ್ದೇನೆ. ಅಂದರೆ ನನಗೆ ನಂಬಿಕೆ ಇಲ್ಲ, ನಾನು ಸೋಲ್ತೇನೆ ಗೆಲ್ತೇನೆ ಗೊತ್ತಿಲ್ಲ. ಪ್ರಥಮ ಬಾರಿಗೆ ಹೋದಾಗ ಪರಿಚಯ ಇಲ್ಲ, ನನ್ನ ಪರಿಚಯ ಮಾಡಿಸೋದು ಒಂದು ರೌಂಡು, ಮತ್ತು ನನ್ನ ಐಡೆಂಟಿಟಿ ಕಾರ್ಡ್ ಕೊಡುವಂಥದ್ದು, ID ಕಾರ್ಡ್ ಕೊಡುವ ಅಂತ ಇದೆಲ್ಲ ಮಾಡಿಕೊಂಡು ಹೋದೆ. ತಕ್ಷಣ ಒಂದು 3-4ನೇ ರೌಂಡ್ ಬರುವಾಗ ನನಗೆ ಒಂದು ಸ್ವಲ್ಪ ವಿಶ್ವಾಸ ಬಂತು, ಸ್ವಲ್ಪ ಓಟಲ್ಲಾದರೂ ಗೆಲ್ಬೋದು ನಾನು ಎಂಬ ನಂಬಿಕೆ ಬಂತು. ಸೊ 275 ವೋಟಲ್ಲಿ ಗೆಲ್ಲಿಸಿದರು. ಗೆದ್ದ ನಂತರ ಕೂಡ ಹಾಗೆ ಅನೇಕ ಸಮಸ್ಯೆ ಬಂತು. ಅದೇ ಸಂದರ್ಭದಲ್ಲಿ ನಮ್ಮ ಅದೃಷ್ಟನೇನ, ಪ್ರಮೋದ್ ಮಧುರು MLA ಆಗಿದ್ರು, ಸಚಿವರಾದ್ರು, ಹೌದು, ಬಹಳಷ್ಟು ಅನುದಾನ ತಂದ್ರು. ಬೈಲೂರು ವಾರ್ಡಿಗೆ ಏನೆಲ್ಲ ಬೇಕು, ಮೂಲಭೂತ ಸೌಕರ್ಯ ಏನೆಲ್ಲ ಬೇಕು ಅದನ್ನೆಲ್ಲ ನೀರಿಗೆ ಪಟ್ಟಿ ಮಾಡಿಕೊಂಡು ಆ ಕೆಲಸ ಮಾಡಿದ್ದೇನೆ. ಉದಾಹರಣೆ, 8 ಕಡೆ ಮಿನಿ ಹೈಮಾಸ್ಟ್ ಲೈಟ್. ನಾನು ಆ ಸಂದರ್ಭದಲ್ಲಿ ನಗರಸಭೆಯಿಂದ ನಮ್ಮ ಬೈಲೂರು ವಾರ್ಡಿಗೆ ಏನೆಲ್ಲ ಅಭಿವೃದ್ಧಿ ಕೆಲಸ ಆಗಬೇಕಾದ ಇದನ್ನೆಲ್ಲ ಮಾಡಿದ್ದೇನೆ. ಮಿನಿ ಹೈಮಾಸ್ಟ್ ಲೈಟ್, ಒಂದು 6 ಕಡೆ ಮಿನಿ ಹೈಮಾಸ್ಟ್ ಜಂಕ್ಷನ್ಗಳಿಗೆ ಬಹಳಷ್ಟು ಕತ್ತಲೆ ಇರುವಂಥ ಸಂದರ್ಭ ಅದನ್ನು ಮಾಡಿಸಿದ್ದೇನೆ. ಆ ನಂತರ ಒಂದು ಬಸ್ ಸ್ಟ್ಯಾಂಡ್ ಆಗಬೇಕಿದ್ದು ಅದನ್ನು ಮಾಡಿಸಿದ್ದೇನೆ. ಬೈಲೂರು ವಾರ್ಡಲ್ಲಿ ಒಂದು ಲೈಬ್ರರಿ ಆಗಬೇಕು, ನನ್ನ ಭಾಳ ಆಸೆ ಇತ್ತು. ಸೊ ಅದು ಲೈಬ್ರರಿ ಆಗುವಂಥದ್ದಾಯಿತು. ಆನಂತರ ಒಂದು ಸಣ್ಣದಂದರೆ ಮಕ್ಕಳಿಗೆ ಟಾಯ್ಲೆಟ್ ಇಲ್ಲ, ಕಂಪೌಂಡ್ ವಾಲ್ ಇಲ್ಲ, ಆಟ ಆಡಲಿಕ್ಕೆ ಪರಿಕರ ಇರಲಿಲ್ಲ, ಇಂಥ ಪರಿಸ್ಥಿತಿಯಲ್ಲಿ ಒಂದು ಅಂಗನವಾಡಿ ಇತ್ತು, ಅದನ್ನು ಕೂಡ ಭಾಳಷ್ಟು ಚೆನ್ನಾಗಿ
ಅಂದರೆ ಉಡುಪಿಯಲ್ಲೇ ಒಂದು ಒಳ್ಳೆಯ ಅಂಗನವಾಡಿ ಮಾಡುವಷ್ಟು ರೀತಿಯಲ್ಲಿ ನಾನು ಒಂದು ಒಳ್ಳೆಯ ಅಂಗನವಾಡಿಯನ್ನು ಮಾಡಿಸಿದ್ದೇನೆ. ಇದೆಲ್ಲ ನಮಗೆ ನಗರಸಭೆಯಿಂದ, ಸಚಿವರಿಂದ, ಪ್ರಮೋದ್ ಭದ್ರಜಿಂದ ಆಯಿತು. ಅದು ಕೋ ಇನ್ಸ್ಟೆಂಟ್, ನೀವು ಹೇಳಿದಾಗೆ ಅದೇ ಸಂದರ್ಭದಲ್ಲಿ ಮಂತ್ರಿ ಆದ ಕಾರಣ ಇದನ್ನೆಲ್ಲ ಮಾಡಲಿಕ್ಕೆ ಆಯಿತು. ಮತ್ತು ಅನೇಕ ಕಾಂಕ್ರೀಟ್ ರಸ್ತೆ, ಚರಂಡಿಗಳನ್ನು, ಇದನ್ನೆಲ್ಲ ಮಾಡಲಿಕ್ಕೆ ಅವಕಾಶ ಆಯಿತು. ಬಟ್ ಇದನ್ನೆಲ್ಲ ಮಾಡಿ ಜನ ಇದನ್ನು ನೋಡಿದ್ದಾರೆ. ಓಕೆ, ನೋಡಿದ ತಕ್ಷಣ ಜನ, ಮತ್ತೆ ಅಲ್ಲಿ ನಾನು ವಾರ್ಡಲ್ಲಿ ಯಾವುದೇ ರೀತಿಯ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಯಾವುದು ನೋಡಲಿಲ್ಲ. ಅದೆಲ್ಲ ಬರೀ ಚುನಾವಣೆ ಹೊತ್ತಲ್ಲಿ ಬಿಟ್ಟರೆ ಮತ್ತೆ ಯಾವ ಸಂದರ್ಭದಲ್ಲಿ ಯಾರು ಏನು ಹೇಳಿದ್ರು ತಕ್ಷಣ ಸ್ಪಂದನ ಮಾಡುವಂಥ ಕೆಲಸ ಮಾಡಿದ್ದೇನೆ. ಸೊ ಈಗ ಈ ಕ್ಲೀನಿಂಗ್ ಮಾಡುವಂಥದ್ದು ಗ್ರಾಸ್, ಈಗ ಮಳೆಗಾಲಕ್ಕೆ ಭಾಳಷ್ಟು ನಮ್ಮಷ್ಟು ಹೈಟ್ ಎಲ್ಲ ಹುಳು ಬೆಳೀತದೆ. ಸೊ ಅದನ್ನು ಕೂಡ ಹಾಗೆ, ಈಗ ನಮ್ಮ ನಗರಸಭೆ ಫಾರ್ಮೇಷನ್ ಆಗಲಿಲ್ಲ, ಆದರೂ ಕೂಡ ನಮ್ಮ ಸ್ವಂತ ದುಡಿಮೆ ಹಣದಿಂದ ಮೆಷಿನ್ ಹಾಕಿ ಅದನ್ನು ಕಟ್ಟಿಂಗ್ ಮಾಡುವಂಥದ್ದು. ಮತ್ತು ನಾನು ಈ ಕಟ್ಟಿಂಗ್ ವಾರದಲ್ಲಿ ಏನು ಒಂದು ದಿವಸ ಕಟ್ಟಿಂಗ್ ಮಾಡುವ ಸಂದರ್ಭದಲ್ಲಿ ನಾನು ಸ್ವತಃ ಹೋಗಿ 8 ಗಂಟೆ ಅವರ ಜೊತೆಗೆ ನಿಲ್ತೇನೆ. ನಾನು ಮನೆಯಲ್ಲಿ ಇರುವುದಿಲ್ಲ, ಅಲ್ಲಿ ಅವರ ಜೊತೆ ಇದ್ದು, ಅಲ್ಲಿ ಅವರ ಜೊತೆಗಿದ್ದು ಅದನ್ನು ಕೆಲಸ ಕಾರ್ಯವನ್ನು ಮಾಡುವಂಥದ್ದು, ಸ್ವಚ್ಛತೆಯನ್ನು ಮಾಡುವಂಥ ನೋಡ್ತಾ ಇರ್ತೇನೆ. ಅಷ್ಟು ಮಾತ್ರ ಅಲ್ಲ, ಈ ನೀರಿನ ಅಭಾವ ಬಂತು. ಹೌದು, ನಮಗೆ ಗೊತ್ತಿದೆ ಏಪ್ರಿಲ್ ಮೇಯಲ್ಲಿ ಭಾಳಷ್ಟು ನೀರಿನ ಅಭಾವ. ಹಿಂದೆ ಕೂಡ ನಮ್ಮ ಅವಧಿಯಲ್ಲಿ ಕೂಡ ಪ್ರಮೋದ್ ಮಂತ್ರಿ ಇರುವಾಗ ಕೂಡ ಭಾಳಷ್ಟು ನೀರಿನ ಅಭಾವ ಬಂತು. ಆವಾಗ ಅವರು ಏನು ಮಾಡಿದರು, ಹಿಂದೆ ಅವರೇ ಒಂದು 18 ನೀರಿನ ಟ್ಯಾಂಕರಲ್ಲಿ ನೀರು ಕೊಡುವಂಥ ಕೆಲಸ ಮಾಡೋದು. ಅಂದರೆ ಮಳೆ ಬರದಿದ್ದ ಸಂದರ್ಭದಲ್ಲಿ, ನಮ್ಮ ಡ್ಯಾಮಿನಿಂದ ನೀರು ಉಡುಪಿಗೆ ಬರದಿದ್ದ ಸಂದರ್ಭದಲ್ಲಿ ಉಡುಪಿಯ ಜನರಿಗೆ ಎಷ್ಟು ಕಷ್ಟ ಆಗ್ತದೆ ಎಂಬುದನ್ನು ಅವರು ಸ್ವತಃ ಮನಗಂಡು ಅವರ ಸ್ವಂತ ದುಡಿಮೆ ಹಣದಿಂದ 18 ಟ್ಯಾಂಕರಿಂದ ಉಡುಪಿ ನಗರಕ್ಕೆ ನೀರು ಕೊಡುವಂಥ ಕೆಲಸವನ್ನು ಅವರು ಸ್ವತಃ ಮಾಡಿದ್ದಾರೆ. ಸೊ ಅದೇ ರೀತಿ ಈ ವರ್ಷ ನಮಗೆ ಭಾಳಷ್ಟು ನಗರಸಭೆ ಫಾರ್ಮೇಷನ್ ಆಗಲಿಲ್ಲ, ನಮ್ಮನ್ನು ಕೇಳುವವರು ಇಲ್ಲ, ಉಡುಪಿಯ ಜನರಿಗೆ ನೀರು ಬೇಕು ಅಂಥ ಸಂದರ್ಭದಲ್ಲಿ ಒಂದು ಹಂತದನಕ್ಕೆ ನಾವು ಕಾಯ್ತು, ಏನಾದರೂ ಸರ್ಕಾರದಿಂದ ಅಥವಾ ಏನಾದರೂ ನಗರಸಭೆಯಿಂದ ಬರ್ಬೋದಾ ಏನ ಇಲ್ಲ, ಕಡೆಗೆ ನಾವೇ ವೇಷ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡಿ ಆಯಿತು. ಸೊ ನಿರಂತರವಾಗಿ ನೀರು ಕೊಡುವಂಥದ್ದು ಒಂದು ತಿಂಗಳು ಈ ಕಷ್ಟಪಟ್ಟದ್ದು ಅಷ್ಟಿಷ್ಟ ಅಲ್ಲ. ಸೊ ಇದನ್ನು ನೋಡಿ ಪ್ರಮೋದ್ ಮಂದರು ವಾರದಿಂದ ನೀರು ಬರಬೇಕು ಅಂತೇಳಿ ಭಾಳಷ್ಟು ಒಂದು ಸವಾಲನ್ನು ಹಾಕಿ, ಸವಾಲು ಮಾಡಿ, ಸವಾಲ ಮುಖಾಂತರ ಅದನ್ನು ನೀರು ತರಬೇಕು ಎಂಬ ರೀತಿಯಲ್ಲಿ ಅದನ್ನು ಅದಕ್ಕೆ ಎಷ್ಟೋ ಅನುದಾನವನ್ನು ಇಟ್ಟು ಈಗ ಪ್ರಾರಂಭ ಆಗುವ ಹಂತದಲ್ಲಿದೆ. ಇನ್ನು ಒಂದೂವರೆ ವರ್ಷದೊಳಗೆ ಉಡುಪಿಗೆ 24 hours ನೀರು ಕೊಡುವಂಥ ವ್ಯವಸ್ಥೆ ಕೂಡ ಆಗ್ತದೆ. ಹೇಗೆ ಡಾಕ್ಟರ್ VS ಆಚಾರ್ಯರು ಬಜೆಯಿಂದ ಉಡುಪಿಗೆ ನೀರು ಕೊಡಬೇಕು ಅಂತೇಳಿ ಅವರ ಒಂದು ಏನು ಆಸೆ ಇತ್ತಾ, ಅದೇ ರೀತಿ ವಾರದಿಂದ ಉಡುಪಿಗೆ ನೀರು ಬರಬೇಕು ಅಂತ ಪ್ರಮೋದ್ ಮಧುರಾಜರ ಒಂದು ಆಸೆ, ಅದನ್ನು ಇನ್ನು ಸ್ವಲ್ಪ ಸಮಯದಲ್ಲಿ ಆಗ್ಬೋದು. ಸೊ ಈ ರೀತಿಯಲ್ಲಿ ನಾವು ನಗರಸಭೆಯಲ್ಲಿ ಕೆಲಸ ಮಾಡಿದ್ದೇವೆ. ಓಕೆ, ಸೊ ಇದೇ ರೀತಿ ನಾವು ಈಗ ಕೆಲಸ ಮಾಡಿದ್ದನ್ನು ಜನ ನೋಡ್ತಾರೆ. ಖಂಡಿತವಾಗಿ ಹೌದು, ಪ್ರತಿಯೊಂದು ಮನೆಯವರು ಬಹಳ ಸೂಕ್ಷ್ಮವಾಗಿ ನಮ್ಮನ್ನು ಗಮನಿಸ್ತಾರೆ. ಯಾವ ಕೌನ್ಸಿಲರ್ ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾರೆ, ಯಾವ ಕೌನ್ಸಿಲರ್ ಜನರಿಗೆ ಹತ್ತಿರ ಸಿಗ್ತಾರೆ, ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಸೊ ಗಮನಿಸಿದ ಪ್ರಕಾರ ನನಗೆ ಇನ್ನೊಮ್ಮೆ ಅವಕಾಶ ಸಿಕ್ಕಿತ್ತು ಮೊನ್ನೆ, ಸೆಕೆಂಡ್ ಟರ್ಮ್ ಅವಕಾಶ ಸಿಕ್ಕಿತ್ತು. 2018 ಹೌದು. ನಮಗೆ ಆ ಅವಕಾಶ ಹೇಗೆ ಸಿಕ್ಕಿತ್ತು ಅಂತ ಹೇಳಿದರೆ, ಜನ ಹೇಳ್ತಿದ್ರು ಬೈಲೂರು ವಾರ್ಡ್ ಹೈ ವೋಲ್ಟೇಜ್ ಕ್ಷೇತ್ರ ಅಂತೇಳಿ, ಇದು ಮಾಧ್ಯಮದಲ್ಲೆಲ್ಲ ಬಂದಿತ್ತು, ಬರ್ತದೆ ಹೈ ವೋಲ್ಟೇಜ್ ಅಂತ. ಯಾಕೆಂದರೆ ನನ್ನ ಎದುರು ಒಬ್ಬರು ಪ್ರಭಾವಿ ಶ್ರೀಮಂತರು, ಓಕೆ, ಮತ್ತು ರಘುಪತಿ ಭಟ್ರ ರೈಟ್ ಹ್ಯಾಂಡ್ ಮಹೇಶ್ ಠಾಕೂರ್ ನನ್ನ ಜೊತೆ ನನ್ನ ಎದುರು ಕಂಟೆಸ್ಟ್ ಮಾಡಿದ್ರು, ಸ್ಪರ್ಧೆ ಮಾಡಿದರು. ಅವರು ಪರ್ಕಲ ಭಾಗದವರು, ಬಟ್ ಬೈಲೂರು ವಾರ್ಡಲ್ಲಿ ಸ್ಪರ್ಧೆ ಮಾಡಿದರು. ಮತ್ತು ಅನುಭವಿ 3-4 ಟರ್ಮ್ ಅವರು ಆಲ್ರೆಡಿ ಗೆದ್ದಿದ್ದಾರೆ. ಇನ್ನು ಮತ್ತೆ ನಮ್ಮ ವಾರ್ಡಿಗೆ ಪುನಃ ನಿಂತಿದ್ರು ನನ್ನ ಎದುರು ಸ್ಪರ್ಧೆಯಾಗಿ. ಭಾಳಷ್ಟು ಸವಾಲುಗಳನ್ನು, ಯಾಕೆಂದರೆ BJP ಯಾರೆಲ್ಲ ಮುಖಂಡರು ಇದ್ದಾರೆ, ರಾಜ್ಯ ರಾಷ್ಟ್ರ ಮಟ್ಟದ ಮುಖಂಡರು ಯಾರೆಲ್ಲ ಇದ್ದಾರೆ, ಎಲ್ಲರೂ ಬೈಲೂರು ವಾರ್ಡಿಗೆ ಬಂದಿದ್ದರು. ಅವರೊಂದು ಸವಾಲಾಗಿ ತಗೊಂಡಿದ್ದರು, ರಮೇಶ್ ಕಾಂಜನ್ ಯಾವುದೇ ರೀತಿಯಲ್ಲಿ ಆದರೂ ಅವರನ್ನು ಸೋಲಿಸಬೇಕು ಎಂಬ ತೀರ್ಮಾನ ತಗೊಂಡೇ ಬಂದಿದ್ದರು. ಬಟ್ ಈ ಸೋಲಿಸಬೇಕು ಎಂಬುದು ತೀರ್ಮಾನ ಜನರು ತೀರ್ಮಾನ ಮಾಡಬೇಕು. ಖಂಡಿತವಾಗಿ ಯಾವುದೇ ಪಾರ್ಟಿ ಅವರು ತೀರ್ಮಾನ ಮಾಡಿದರೆ, ಯಾರು ಮುಖಂಡರು ತೀರ್ಮಾನ ಮಾಡಿದರೆ ಆಗುವುದಿಲ್ಲ. ಜನ ಯಾರಾದರೂ ತೀರ್ಮಾನ ಮಾಡಿದರೆ ಅವು ಆಗ್ತದೆ. ಜನ ನನ್ನೊಟ್ಟಿಗಿದ್ದು ನನ್ನನ್ನು ರಮೇಶ್ ಕಾಂಚನ್ ಪುನಃ ಬೈಲೂರು ವಾರ್ಡಿಗೆ ಬೇಕು ಎಂಬ ತೀರ್ಪನ್ನು ಅವ್ರು ಕೊಟ್ಟಿದ್ದಾರೆ. ಸೊ ಅವರನ್ನು ಅವರಿಗೆ ಯಾವತ್ತೂ ನಾವು ಚಿರಋಣಿ, ಮತ್ತು ಅವರ ಈ ಉಪಕಾರ ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈಗಲೂ ಕೂಡ ನಿರಂತರವಾಗಿ ಸೇವೆ ಮುಂದುವರಿಸಿಕೊಂಡು ಬರ್ತಾ ಇದ್ದೇನೆ. ಓಕೆ, ಈಗ ಬೇಜಾರು ಏನಂದರೆ, ನಮ್ಮ ಹಿಂದಿನ ಅವಧಿಯಲ್ಲಿ ವಾರದಲ್ಲಿ 2 ದಿವಸ ಕಟ್ಟಿಂಗಿಗೆ ಅವಕಾಶ ಇತ್ತು, ಗ್ರಾಸ್ ಕಟ್ಟಿಂಗ್ ಮಾಡುವಂಥದ್ದು ಅಥವಾ ಕ್ಲೀನಿಂಗ್ ಮಾಡುವಂಥದ್ದು. ಬಟ್ ಈಗ ಫಾರ್ಮೇಷನು ಆಗಲಿಲ್ಲ, ಮತ್ತು ಈಗ ವಾರದಲ್ಲಿ ಒಂದೇ ದಿವಸ ಒಂದು ಕಡೆಯಿಂದ ಕಟ್ಟಿಂಗ್ ಮಾಡ್ತಾ ಬರುವಾಗ ಇನ್ನೊಂದು ಕಡೆ ಬೆಳೀತಾ ಇರ್ತದೆ ಜನರಿಗೂ ಗೊತ್ತಿಲ್ಲ ಪಾಪ. ಸೊ ಈ ರೀತಿಯ ಒಂದು ಸಮಸ್ಯೆ ಉಂಟು, ಬಗೆಹರಿಬೋದು. ಮತ್ತು ನಾನು ಕೂಡ ನಮ್ಮ ಸ್ವಂತ ದುಡಿಮೆ ಹಣದಿಂದ ಕೂಡ
ಅದನ್ನು ಕಟ್ಟಿಂಗ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಯಾವುದೇ ರೀತಿಯ ಬೈಲೂರು ವಾರ್ಡ್ ಜನರಿಗೆ ಸಮಸ್ಯೆ ಆಗಲಿಕ್ಕೆ ಅಂತೂ ಬಿಡುವುದಿಲ್ಲ. ಬಟ್ ಅದರಲ್ಲಿ ನನಗೆ ಖುಷಿ ಕೂಡ ಕೊಡ್ತದೆ. ಅಷ್ಟು ಮಾತ್ರ ಅಲ್ಲ, ಬಿ ಪಿ ಎಲ್ ಕಾರ್ಡ್ ಇರ್ಬೋದು ಅಥವಾ ಏನಾದರೂ ಆಸ್ಪತ್ರೆಗೆ ಹೋಗುವಂಥ ತೊಂದರೆ ಇರ್ಬೋದು, ಮನೆಯಲ್ಲಿ ಏನಾದರೂ ತಕರಾರು ಬಂದಾಗ ಅಥವಾ ಏನು ಪೊಲೀಸ್ ಸ್ಟೇಷನ್ ಕಚೇರಿ ಹೋದಾಗ ಯಾವುದು ಕೂಡ ಇದ್ದರೂ ರಮೇಶ್ ಕಾಂಜನ್ ಅವರ ಉಪಸ್ಥಿತಿಯಲ್ಲಿ. ಸೊ ಬಹುಶಃ ನಾನು ಅಂದ್ಕೊಳ್ತೇನೆ ಇವತ್ತು ನನಗೆ ಹೆಚ್ಚು ಮಾತಾಡಲಿಕ್ಕಿಲ್ಲ, ಅಷ್ಟು ಚೆನ್ನಾಗಿ ಅವ್ರು ಹೇಳ್ತಾ ಇದ್ದಾರೆ ಅವರ ನಗರಸಭೆಯ ಅವರ ಸೇವೆಯ ಕುರಿತಾಗಿ. ಸೊ ಇಲ್ಲಿ ಒಂದು ಪ್ರಶ್ನೆ ನಾನು ಇದನ್ನು ಇದರ ಜೊತೆ ಜೊತೆಗೆ ಕೇಳ್ತೇನೆ. ನೀವು ಕಾಂಗ್ರೆಸ್ ಮೆಂಬರ್ ಆಗಿ ಗುರುತಿಸಿಕೊಂಡವರು ಬಾಲ್ಯದಿಂದಲೂ, ಅಂದರೆ ನೀವು ಯಾವಾಗ ರಾಜಕೀಯಕ್ಕೆ ಎಂಟ್ರ್ ಆದ್ರೆ ಅಲ್ಲಿಂದ ಕಾಂಗ್ರೆಸ್ನ ಸದಸ್ಯರಾಗಿ ಇದ್ದೀರಿ. ಸೊ ಯಾವುದು ನಿಮಗೆ ಕಾಂಗ್ರೆಸ್ಸಲ್ಲಿ ಇಷ್ಟ ಆಯಿತು? ಯಾಕಂದರೆ ಮಧುರಾಜ್ ಅವರು ಒಂದು ಕಾರಣ, ಮಧುರಾಜ್ ಅವರು ಪ್ರಮೋದ್ ಮಧುರಾಜ್ ಅವರನ್ನು ನೀವು ಭೇಟಿಯಾದದ್ದು ಒಂದು ಕಾರಣ. ಆದರೆ ನಾನು ಈ ಪಕ್ಷದಲ್ಲಿ ಬೆಳೀತೇನೆ, ಈ ಪಕ್ಷದಲ್ಲಿ ಉಳಿತೇನೆ ಅನ್ನಲಿಕ್ಕೆ ಆ ಪಕ್ಷದ ಕೆಲವೊಂದಾದರೂ ಕಾರಣನಾಗಿರಬೇಕು, ಯಾವುದು ಇರ್ಬೋದು? ಒಂದು ಇಂದಿರಾ ಗಾಂಧಿ, ಒಂದು ಮಹಿಳೆ ಆಗಿ ಓಕೆ ಅವರು ಈ ದೇಶಕ್ಕೆ ಕೊಟ್ಟಂತ ಕೊಡುಗೆ ಅಪಾರ. ಈಗ ಕೆಲವರು ಹೇಳ್ತಾರೆ ಕಾಂಗ್ರೆಸ್ ಏನು ಮಾಡಿದೆ ಅಂತೇಳಿ. ಹೌದು, ಈಗಿನ ಯುವಕರಿಗೆ ಗೊತ್ತೇ ಇಲ್ಲ, ಬಟ್ ಇಂದಿರಾ ಗಾಂಧಿಯನ್ನು ನಾನು, ನನಗೆ ಬಹಳಷ್ಟು ಪ್ರೀತಿ ಅವರಂದರೆ ಬಹಳಷ್ಟು ಪ್ರೀತಿ. ಇವತ್ತು ಬಹಳಷ್ಟು ಹಿಂದುಳಿದ ವರ್ಗದವರು ಬಡವರಿಗೆ ಇವತ್ತೊಂದು ಉಳುವನ ಒಡೆಯ ಬ್ಯಾಂಕ್ ರಾಷ್ಟ್ರೀಕರಣ ಇಂಥ ಅನೇಕ ಯೋಜನೆಗಳನ್ನು ಆ ದಿಟ್ಟ ಮಹಿಳೆ ಮಾಡಿದಂಥ ಏನು ಇದೆ ಅಲ್ಲ, ಇದನ್ನೆಲ್ಲ ಅವರನ್ನು ಆ ನಮ್ಮ ಊರಿನ ಹಿರಿಯರು ನಮ್ಮ ಮನೆಯಲ್ಲಿ ಶಾಲೆಯಲ್ಲಿ ಇವರೆಲ್ಲ ಹೇಳ್ತಿರುವಾಗ ನಮಗೆ ಒಂಥರ ಮೈ ರೋಮಾಂಚನ. ಅಂದರೆ ಆ ರೀತಿಯ ಒಂದು ಮಹಿಳೆ, ದಿಟ್ಟ ಮಹಿಳೆ. ಸೊ ಅದು ಒಂದು ಕಾರಣ. ಅವರ ಕಡೆ ಅವರು ಯಾವ ಪಕ್ಷದಲ್ಲಿ ಇರ್ತಾರೆ ಅದೇ ಪಕ್ಷದಲ್ಲಿ ನಾವು ಇರಬೇಕು. ಅವಾಗಲೇ ನನಗೆ ಒಂದು ರೀತಿ ಪ್ರೇರಣೆ ಇಂದಿರಾ ಗಾಂಧಿ. ಓಕೆ ಓಕೆ. ಸೊ ಕಾಂಗ್ರೆಸ್ನ ಇಂದಿರಾ ಗಾಂಧಿಯವರು, ಪೂರ್ವ ಪ್ರಧಾನಿಯವರು, ಅವರು ಮಾಡಿರುವಂಥ ಸೇವೆಗಳನ್ನು ಭಾಳ ವರ್ಷದಿಂದ ಗಮನಿಸ್ತಾ ಬಂದಿದ್ದಾರೆ. ಆಗ ಒಂದು ಭಾಳ ಚೆನ್ನಾಗಿರುವಂಥ ಒಂದು ಮಾತು ಹೇಳಿದರು, ಏನು ಅಂತ ಹೇಳಿದರೆ, ನಾನು ಗೆಲ್ಲಬೇಕೋ ನಾನು ವಿನ್ ಆಗಬೇಕೋ ನಾನು ಸೇವೆ ಮಾಡಬೇಕೋ ಡಿಸೈಡ್ ಮಾಡೋದು ಯಾವುದೋ ಪಕ್ಷ ಅಲ್ಲ, ಯಾರೋ ಇನ್ನೊಬ್ಬರು ಬರುವಂಥವರಲ್ಲ, ಯಾವುದೋ ರಾಜ್ಯ ರಾಷ್ಟ್ರದ ಪ್ರಬಲ ನಾಯಕರಲ್ಲ, ನನ್ನ ಆ ಒಂದು ವಾರ್ಡಿನ ಮತದಾರರು ಡಿಸೈಡ್ ಮಾಡ್ತಾರೆ ನಾನು ಇರಬೇಕೋ ನಾನು ಮುಂದುವರಿಬೇಕೋ ಅನ್ನುವಂಥದ್ದು. ಸೊ ಇಲ್ಲಿ ನಗರಸಭೆಯಲ್ಲಾಗಿರ್ಬೋದು, ತಾಲೂಕು ಪಂಚಾಯತಲ್ಲಾಗಿರ್ಬೋದು, ನೀವು ಸೇವೆ ಮಾಡ್ತಿರುವಾಗ ಕೆಲವೊಂದು ಸರ್ತಿ ಸವಾಲುಗಳು ಬಂದಿರ್ಬೋದು, ಚಾಲೆಂಜಸ್, ಇದನ್ನು ನಾನು ಹೇಗೆ ಫೇಸ್ ಮಾಡೋದು, ಅಥವಾ ಇಂಥದ್ದೊಂದಕ್ಕೆ ನಾನು ಹೇಗೆ ಅನುದಾನ ತರೋದು, ಅಥವಾ ಇದೊಂದು ನನ್ನ ವಾರ್ಡಲ್ಲಿ ಈ ಥರದೊಂದು ಸಮಸ್ಯೆ ಆಗ್ತಾ ಇದೆ. ಸೊ ಯಾವುದಾದ್ರು ನೆನಪು ಮಾಡಿಕೊಳ್ಳೋದಾದರೆ ಯಾವ ಸಮಸ್ಯೆಗಳು ನಿಮಗೆ, ಅಂದರೆ ಇದು ಸ್ವಲ್ಪ ಕಷ್ಟ ಆಯಿತು ನನಗೆ ಅಂತ ಅನಿಸಿದ್ದು. ಈಗ ನನಗೆ ಯಾವಾಗಲೂ ಉಂಟು, ರಮೇಶ್ ಕಾಂಚನ್ ಅಂದರೆ ಬಹಳ ಜೋರು ಅಂತೇಳಿ, ಮತ್ತು ಕಠೋರವಾಗಿ ಮಾತಾಡ್ತಾರೆ ಅಂಥೇಳಿ. ಓಕೆ, ಹೌದು, ನಾನು ನನ್ನ ಕ್ಷೇತ್ರದ ಜನರಿಗೆ ಮೋಸ ಮಾಡುವ ಪ್ರಶ್ನೆ ಇಲ್ಲ. ಅದಕ್ಕೋಸ್ಕರ ನಾನು ನಗರಸಭೆಯಲ್ಲಿ ಅಧಿಕಾರಿಗಳಿಗೆ ನಗರಸಭೆಯಲ್ಲಿ ಗಲಾಟೆ ಮಾಡಿದ್ದೇನೆ. ಅದು ಕಠೋರವಾಗಿ ಮಾತಾಡಿದೆ. ಏನಾದರೂ ಮಾತಾಡಬೇಕು ಇದ್ದರೆ ಓಕೆ ನಾನು ಸ್ಟ್ರೈಟ್ ಆಗಿ ಮಾತಾಡ್ತೇನೆ. ಮತ್ತು ರಾಜಕಾರಣದಲ್ಲಿ ಯಾವಾಗಲೂ ಈ ಥರ ಸ್ಟ್ರೈಟ್ ಆಗಿ ಮಾತಾಡೋದು ಕಡಿಮೆ. ಅದು ನನಗೆ ಅದು ಅಭ್ಯಾಸ ಇಲ್ಲ. ನಾನು ಏನಿದ್ರು ಕಠೋರವಾಗಿ ಸ್ಟ್ರೈಟ್ ಆಗಿ ಮಾತಾಡ, ಅದನ್ನೆಲ್ಲ ಕೆಲವರಿಗೆಲ್ಲ ಆಗೋದಿಲ್ಲ. ಬಟ್ ಕೆಲವರಿಗೆ ಹೆಚ್ಚಿನವರಿಗೆ ಆ ಥರ ಮಾತು ಆಗೋದಿಲ್ಲ. ಕೆಲವರು ಅದನ್ನು ಲೈಕ್ ಮಾಡ್ತಾರೆ. ಅಂದರೆ ಈ ಮನುಷ್ಯ ರಮೇಶ್ ಕಾಂಜನ್ ಹೇಗೆ ಅಂತೇಳಿ ಗೊತ್ತಾಗೋ ತನಕ ವೇಟ್ ಮಾಡಬೇಕಾಗ್ತದೆ. ಗೊತ್ತಾದ್ರೆ ನಂತರ ನಮ್ಮ ಫ್ರೆಂಡ್ಶಿಪ್, ನಮ್ಮ ಗೆಳೆತನನ್ನು ಬಿಡುವುದಿಲ್ಲ. ಸೊ ಆ ರೀತಿಯಲ್ಲಿ ನಾನು ನಗರಸಭೆಯಲ್ಲಿ ಗಲಾಟೆ ಮಾಡಿದ್ದೇನೆ, ಅಧಿಕಾರಿಗಳಲ್ಲಿ ಗಲಾಟೆ ಮಾಡಿದ್ದೇನೆ. ಅದು ವಾರ್ಡಿಗೋಸ್ಕರ, ನಮ್ಮ ಜನರಿಗೋಸ್ಕರ. ಏನಾದರೂ ಅನುದಾನ ಸಿಗಬೇಕಾದ್ರೆ ಇವತ್ತು ನೋಡಿ, ಒಂದು ನಮ್ಮ ವಾರ್ಡಿಗೆ ಒಂದು ಸ್ಟ್ರೀಟ್ ಲೈಟ್ ಹಾಕಬೇಕು, ಕಂಬ ಇದೆ ಅದಕ್ಕೆ ಹೊಸ ಸ್ಟ್ರೀಟ್ ಲೈಟ್ ಹಾಕಬೇಕಾದ್ರೆ ನಮ್ಗೆ ಹೇಳಲಿಕ್ಕೆ ಭಾಳ ಈಸಿ, ಒಂದು ಲೈಟ್ ಪಾಡಪವರೆ ಆ ಪೂಜೆ ಅಂತ ಹೇಳ್ತಾರೆ. ಬಟ್ ಅದಕ್ಕೆ ಒಂದು ಕ್ರಮ ಇದೆ. ನಮ್ಮ ಲೆಟ್ರೆಡಲ್ಲಿ ಆ ಯಾವ ಕಡೆಗೆ ಸ್ಟ್ರೀಟ್ ಲೈಟ್ ಆಗಬೇಕು ಅಲ್ಲಿಯ ಹೆಸರನ್ನು ಬರೆದು ಇಂಥ ಕಡೆಗೆ ಒಂದು ಟ್ಯೂಬ್ ಲೈಟ್ ಆಗಬೇಕಾಗಿದೆ ಅಂತೇಳಿ ನಾವು ನಿರ್ಣಯ ಬರೆದು ನಾವು ಒಂದು ಮೀಟಿಂಗಲ್ಲಿ ಇದು ಸಬ್ಜೆಕ್ಟ್ ಕೊಟ್ಟು ಇನ್ನೊಂದು ಮೀಟಿಂಗಲ್ಲಿ ಅದು ನಿರ್ಣಯ ಅಲ್ಲಿ ಬರಬೇಕು. ಬರೆದ ನಂತರ ನಾನು ಆ ಬರ್ದ ಏನು ಪ್ರೊಸೀಡಿಂಗ್ಸ್ ಏನಿದೆ ಅದು ಆ ಮೀಟಿಂಗಲ್ಲಿ ಬರೆದನಂತ ಸಂಬಂಧಪಟ್ಟ ಕೇಸ್ ವರ್ಕರ್ಗೆ ಹೋಗಿ ಅಲ್ಲಿಂದ ಪೌರಾಯುಕ್ತರದ ಸೈನ್ ಎಲ್ಲ ಆಗಿ ಆ ನಂತರ ಅದು ಬರಬೇಕು. ಯಾರು ಯಾವ ಗುತ್ತಿಗೆದಾರ ಹೋಗಿ ಆ ನಂತರ ಅಲ್ಲಿಂದ ಅದು ಇಂಪ್ಲಿಮೆಂಟ್ ಮಾಡಬೇಕು. ಅಂದರೆ ಒಂದು ಮಿನಿಮಮ್ 3-4 ಅಧಿಕಾರಿಗಳ ಹತ್ರ ಹೋಗಿ ಅದು ಪಾಸ್ ಆಗಿ ಬರಬೇಕು. ಆ ಬಂದ ನಂತರನೇ ಅದು ಸ್ಟ್ರೀಟ್ ಲೈಟ್ ಹಾಕಿ ಆಗೋದು. ಸೊ ಇಂಥದ್ದು ಅನೇಕ ಅಧಿಕಾರಿಗಳು ಹೇಗೆ ಅಂತ ಹೇಳಿದ್ರೆ, ನಮ್ಮ ಅಧಿಕಾರಿ ಹೇಳಿಗೆ ಅಂದರೆ ಅವರಿಗೆ ಜನರದ್ದು ಯಾವುದೇ ಮುಲಾಜಿಲ್ಲ. ಓಕೆ, ಜನರ ಹತ್ರ ಹೋಗುವವರು ನಾವು. ಕರೆಕ್ಟ್, ನಮಗೆ ಜನರ ಕಷ್ಟ ಸುಖ ಏನಂತ ನಮಗೂ ಗೊತ್ತಿರ್ತದೆ. ವಾರ್ಡಿನ ಕಷ್ಟ ಏನು, ಜನರ ಕಷ್ಟ ಏನು ಅಂತ ನಮಗೆ ಗೊತ್ತಿದ್ದಷ್ಟು ಅಧಿಕಾರಿಗಳಿಗೆ ಗೊತ್ತಿರೋದಿಲ್ಲ. ಸೊ ಅಧಿಕಾರಿಗಳು ಅದನ್ನು ಬಹಳಷ್ಟು ಒಂದು ಗಂಟೆಯಲ್ಲಿ ಆಗುವ ಕೆಲಸವನ್ನು ಒಂದು ದಿನ ದೂಡ್ತಾರೆ. ಸೊ ಹಾಗೆ ಆಗ್ತದೆ. ಸೊ ಅದನ್ನು ನಾವು ಅದರ ಹಿಂದೆನೇ ಫಾಲೋಅಪ್ ಮಾಡಬೇಕು. ನಿರ್ಣಯ ಕಾಪಿ ಅದನ್ನು ಅದರ ಜೆರಾಕ್ಸ್ ತಗೊಂಡು
ಇನ್ನೊಂದು ಅಧಿಕಾರಿ ಹತ್ರ ಇನ್ನೊಂದು ಅಧಿಕಾರಿ ಹತ್ರ ಹೋಗಿ ಅದನ್ನು ಇಂಪ್ಲಿಮೆಂಟ್ ಆಗೋ ತನಕ ನಾವು ಅದರ ಹಿಂದೆ ಇರಬೇಕು. ಓಕೆ, ಸೊ ಆವಾಗ ಕೆಲವೆಲ್ಲ ನೇರವಾಗಿ ಮಾತಾಡಬೇಕಾಗ್ತದೆ, ಕೆಲವರಿಗೆಲ್ಲ ಸ್ವಲ್ಪ ಮಟ್ಟಿಗೆ ನಾವು ಜೋರು ಕೂಡ ಮಾಡಬೇಕಾಗಿ, ಯಾಕಂದರೆ ನಮ್ಮ ವಾರ್ಡಿನ ಕೆಲಸ ಆಗಬೇಕಾಗಿ. ಸೊ ಇಂಥದ್ದೆಲ್ಲ ಇರ್ತದೆ, ಆವಾಗ ಇದೆಲ್ಲ ಏನಾಗ್ತದೆ, ಭಾಳ ಜೋರು ಅಂತ ಹೇಳಿ ಸಹಜವಾಗಿ ಹೇಳ್ತಾರೆ. ಓಕೆ, ಒಂದಿಷ್ಟು ಪ್ರಚಾರಗಳು ಕೂಡ ಆಗ್ತದೆ. ಓಕೆ, ಸೊ ನಮ್ಗೆ ಗೊತ್ತಿರೋ ಹಾಗೆ 73ನೇದು ಮತ್ತು 74ನೇ ಅಮೆಂಡ್ಮೆಂಟ್ ಸಂವಿಧಾನದಲ್ಲಿ ಆದಾಗ ಲೋಕಲ್ ಸೆಲ್ಫ್ ಗೌರ್ಮೆಂಟ್ಗಳು ಭಾಳ ಸ್ಟ್ರಾಂಗ್ ಆಗಿ ಬೆಳಿಬೇಕು, ಸ್ಥಳೀಯ ಆಡಳಿತ ಅನ್ನುವಂಥದ್ದು ಬೆಳೆದ್ರೆ ಮಾತ್ರ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಬಹಳ ಸುಲಲಿತವಾಗಿ ಅಧಿಕಾರ ನಡೀತದೆ, ಅದನ್ನು ಮುನ್ನಡೆಸಲಿಕ್ಕೆ ಆಗ್ತದೆ ಅನ್ನುವಂಥದ್ದು. ಸೊ ಸರ್, ನಿಮಗೆ ಏನು ಅನ್ನಿಸ್ತದೆ, ನಾವು ಬಹಳ ಸಣ್ಣದು ಅಂತ ಅನ್ನಿಸ್ಬೋದು, ಈಗ ಒಂದು ರಸ್ತೆ ಬದಿಯ ಒಂದು ಗ್ರೀನ್ ಕಟ್ ಮಾಡುವಂಥದ್ದೇ ಆಗಿರ್ಬೋದು, ಗ್ರಾಸ್ ಕಟ್ ಮಾಡುವಂಥದ್ದೇ ಆಗಿರ್ಬೋದು, ಭಾಳ ಸಣ್ಣ ಸಮಸ್ಯೆ ಅಂತ ಅನ್ನಿಸ್ಬೋದು, ಆದರೆ ಇಂಥದ್ದು ಕೂಡ ಒಂದು ದೇಶ ಕಟ್ಟುವುದರಲ್ಲಿ ಬಹಳ ದೊಡ್ಡ ಪಾತ್ರ ವಹಿಸ್ತದೆ. 100% ನಿಮ್ಮ ತಳಮಟ್ಟದಿಂದಲೇ ಇದನ್ನು ಕಟ್ಟಿಕೊಂಡು ಹೋದರೆ ಮಾತ್ರ, ಈ ಕೆಲಸಗಳನ್ನು ಮಾಡ್ಕೊಂಡು ಹೋದರೆ ಮಾತ್ರ ಮೇಲೆ ಅದನ್ನು. ಸೊ ಅದು ಎಷ್ಟು ಇಂಪಾರ್ಟೆಂಟ್ ಅಂತ ಅನ್ನಿಸ್ತದೆ, ಒಂದು ಒಂದು ವಾರ್ಡ್ ಅನ್ನು ಬೆಳೆಸುವಂಥದ್ದಾಗಿರ್ಬೋದು, ಆ ಮೂಲಕವಾಗಿ ನಗರಸಭೆಯನ್ನು ಕಟ್ಟುವಂಥದ್ದಾಗಿರ್ಬೋದು, ಬಹಳ ಮುಖ್ಯವಾಗಿ ಬಹಳಷ್ಟು ಮುಖ್ಯವಾಗಿರುತ್ತೆ. ಸ್ಥಳೀಯವಾಗಿ ನಾವು ಏನು ಕೆಲಸ ಮಾಡ್ತೇವೆ, ಸ್ಥಳೀಯವಾಗಿ ನಾವು ಏನು ಸ್ವಚ್ಛತೆಯನ್ನು ಇಟ್ಕೊಳ್ತೇವೆ, ಅದೇ ನಮ್ಮ ಇಡೀ ನಗರಕ್ಕೆ ಬರ್ತದೆ, ಇಡೀ ನಗರದಿಂದ ನಮ್ಮ ರಾಜ್ಯ ರಾಷ್ಟ್ರ ಮಟ್ಟಿಗೆ ಕೂಡ ಅದನ್ನು ಗುರುತಿಸುವರಿದ್ದಾರೆ. ಬಟ್ ಅದೇ ರೀತಿ ಇಂಪ್ಲಿಮೆಂಟ್ ಕೆಲಸಗಳನ್ನು ಮಾಡ್ಕೊಂಡು ಹೋಗಬೇಕಾಗ್ತದೆ. ಸೊ ಅದನ್ನೆಲ್ಲ ಇನ್ನೊಂದು ಕೆಲವರಿಗೆಲ್ಲ ಇದೆ, ಜನ ಏನಾದರೂ ಸಮಸ್ಯೆ ಇದ್ದರೆ ಫೋನ್ ಮಾಡ್ತಾರೆ, ಜನ ಪ್ರತಿನಿಧಿಗಳಿಗೆ ಸಿಟ್ಟು ಬರ್ತದೆ, ಫೋನ್ ಮಾಡುವಾಗ ಸಿಟ್ಟು ಬರ್ತದೆ. ನಾನು ಎಲ್ರಿಗೆ ಒಂದು ಹೇಳಲಿಕ್ಕೆ ಬಯಸ್ತೇನೆ, ನಾವು ಜನಪ್ರತಿನಿಧಿ ಅಲ್ಲದಿದ್ದರೆ ಜನ ಒಂದು ಕೂಡ ಫೋನ್ ಮಾಡೋದಿಲ್ಲ, ನಾವು ಜನಪ್ರತಿನಿಧಿ ಆದ ಕಾರಣ ಜನ ನಮಗೆ ಫೋನ್ ಮಾಡ್ತಾರೆ. ಸೊ ಅವರಿಗೆ ಫುಲ್ಲು ಮುಕ್ತ ಅವಕಾಶ, ಅವರಿಗೆ ಫೋನ್ ಮಾಡಲಿಕ್ಕೆ ನಮ್ಮ ಹತ್ರ ನಮಗೆ ಫೋನ್ ಮಾಡಲಿಕ್ಕೆ ಮುಕ್ತ ಅವಕಾಶ, ಯಾಕೆಂದರೆ ನಾವು ಜನಪ್ರತಿನಿಧಿ ಆಗಿದೆ, ಅದಕ್ಕೋಸ್ಕರ ಫೋನ್ ಮಾಡ್ತಾರೆ, ಅವರೊಂದು ಸಮಸ್ಯೆಗಳನ್ನು ಹೇಳ್ಕೊಳ್ತಾರೆ. ಸೊ ಅದಕ್ಕೆ ನಾವು ರೆಸ್ಪಾನ್ಸ್ ಮಾಡಲೇಬೇಕು. ಸೊ ಈ ಕೆಲಸ ಯಾರಿಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂಥವ್ರ ರಾಜಕೀಯ ಬರಬಾರ್ದು, ಮನೆಯಲ್ಲಿ ಇರಬೇಕು. ಇದು ನನ್ನ ಎಲ್ಲ 31ನೇ ಬೈಲೂರು ವಾರ್ಡಿನ ಎಲ್ಲ ಮನೆಯಲ್ಲಿ ಕೂಡ ನಾನು ಒಂದು ಕ್ಯಾಲೆಂಡರ್ ಮಾಡಿಕೊಟ್ಟಿದ್ದೇನೆ, ಅದರಲ್ಲಿ ನನ್ನ ಅಡ್ರೆಸ್ ಇರ್ತದೆ, ಯಾವುದೆಲ್ಲ ಇವನ್ ಸ್ಟ್ರೀಟ್ ಲೈಟ್ ಇಲಾಖೆ ಇರ್ಬೋದು, ನೀರು ಸರಬರಾಜು ಇದ್ದು ಕಸ ಇಲ್ಲವರು ಇರ್ಬೋದು, ಇಂಥದ್ದೆಲ್ಲ ಟೆಲಿಫೋನ್ ನಂಬರ್ ಹಾಕಿ, ಡಿ ಸಿ ಕಚೇರಿ ಇರ್ಬೋದು, ಆಂಬ್ಯುಲೆನ್ಸ್ ಇರ್ಬೋದು, ಪೊಲೀಸ್ ಸ್ಟೇಷನ್ ಇರ್ಬೋದು, ಇದನ್ನೆಲ್ಲ ಇದರ ನಂಬರ್ಗಳನ್ನು ಕೊಟ್ಟು ನಾನು ಎಲ್ಲ ಮನೆಗೆ ನಾನು ಕ್ಯಾಲೆಂಡರ್ ಕೊಟ್ಟಿದ್ದೇನೆ. ಸೊ ಯಾಕೆ ಕೊಟ್ಟಿದ್ದೇನೆ ಅಂತ ಹೇಳಿದರೆ, ಜನರಿಗೆ ಏನಂತ ಸಮಸ್ಯೆ ಬಂದಾಗ ಜನರು ಇಂಥ ನಂಬರ್ ಹುಡುಕಬಾರ್ದು, ಇದರಲ್ಲಿ ನೋಡಿ ಫೋನ್ ಮಾಡಬೇಕು ಅಂಥೇಳಿ. ಮತ್ತು ಕೌನ್ಸಿಲರ್ನ ಕೂಡ ನಂಬರ್ ಇರ್ತದೆ, ನಮಗೆ ಕೂಡ ಫೋನ್ ಮಾಡ್ಬೋದು ಅಂತೇಳಿ. ಸೊ ಇದರಲ್ಲಿ ಅವಘಡ ಆದಾಗ, ಓಕೆ, ಒಂದು ಮನೆಯಲ್ಲಿ ಗ್ಯಾಸ್ ಲೀಕೇಜ್ ಆಗಿ ಮನೆ ಗ್ಯಾಸ್ ಬ್ಲಾಸ್ಟ್ ಆಗುವ ಸಂದರ್ಭದಲ್ಲಿ ಪಕ್ಕದ ಮನೆಯವರು ಬೊಬ್ಬೆ ಹಾಕಿದರು, ಪಕ್ಕದ ಮನೆಯಲ್ಲಿ ಒಬ್ಬರು ಮಹಿಳೆ ತಕ್ಷಣ ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿದ್ದಾರೆ, ಇದೇ ಈ ನಂಬರ್ ನೋಡಿ, ಆಂಬ್ಯುಲೆನ್ಸ್ ಕ್ಯಾಲೆಂಡರ್ ನೋಡಿ ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿದ್ದಾರೆ, ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದ್ದಾರೆ, ಎಲ್ರಿಗೆ ಫೋನ್ ಮಾಡಿ ತಕ್ಷಣ ಅದನ್ನು ಏನು ಅನಾಹುತ ಆಗುವನ್ನು ತಡೆಯುವಂಥ ಕೆಲಸ ಕೂಡ ಈ ಕ್ಯಾಲೆಂಡರಿಂದ ಆಗಿದೆ. ಓಕೆ ಓಕೆ, ಅದು ಎಲ್ಲ ಪ್ರಚಾರ ಕೂಡ ಆಗಿದೆ. ಓಕೆ, ಸೊ ಹಾಗಾಗಿ ಕೆಲವರಲ್ಲಿ ತನ್ನ ಸೆಲ್ ನಂಬರ್ ಕೊಡ್ಲಿಕ್ಕೂ ಹಿಂದೆ ಮುಂದೆ ಜರಿತಾರೆ. ಸೊ ಇಂಥವರು ನೇರವಾಗಿ ಮನೆಯಲ್ಲಿ ಇರುವುದು ಒಳ್ಳೆಯದು. ಭಾಳ ಒಳ್ಳೆ ಮಾತನ್ನು ಹೇಳಿದರು, ರಾಜ ಕಾರಣಕ್ಕೆ ಬಂದು ಜನಪ್ರತಿನಿಧಿ ಆದಮೇಲೆ ಜನರ ಕೈಗೆ ಸಿಗುವುದಿಲ್ಲ ಅನ್ನುವಂಥದ್ದು ಎಷ್ಟೋ ಸರ್ತಿ ಇರ್ತದೆ. ಆದರೆ ರಮೇಶ್ ಕಾಂಚನ್ ಅವರು ತನ್ನದೇ ಆದಂಥ ಒಂದು ವಿಭಿನ್ನ ದಾರಿಯನ್ನು ಕಂಡುಕೊಂಡಿದ್ದಾರೆ, ಒಂದು ಕ್ಯಾಲೆಂಡರ್ ಮಾಡಿದರು, ಆ ಕ್ಯಾಲೆಂಡರಲ್ಲಿ ತನ್ನ ನಂಬರನ್ನು ಕೊಟ್ಟರು, ತನ್ನ ನಂಬರ್ ಕೊಡೋದ್ರ ಜೊತೆ ಜೊತೆಗೆ ಆ ತುರ್ತು ಅವಶ್ಯಕತೆಗಳಿಗೆ ಬೇಕಾಗಿ ಯಾವುದೆಲ್ಲ ನಂಬರನ್ನು ಕಾಂಟ್ಯಾಕ್ಟ್ ಮಾಡಬೇಕು ಆ ನಂಬರನ್ನೆಲ್ಲ ಕೊಟ್ಟರು, ಆ ನಂಬರಿಂದ ಒಂದು ಒಳ್ಳೆಯ ಕಾರ್ಯ ಕೂಡ ಆಯಿತು ಅನ್ನೋದನ್ನು ನೆನಪು ಮಾಡಿಕೊಂಡ್ರು. ಯಾವತ್ತಿಗೂ ಜನರ ಬಳಿಗೆ ಬರುವಂಥ ಪ್ರತಿನಿಧಿ, ಅವನನ್ನು ಜನ ಗಮನಿಸ್ತಾರೆ, ಜನ ಅವರ ಸೇವೆಯನ್ನು ಗುರುತಿಸ್ತಾರೆ ಮತ್ತು ಇನ್ನೂ ಅವಕಾಶಗಳನ್ನು ಕೊಡ್ತಾ ಹೋಗ್ತಾರೆ. ಒಂದು ನೆನಪಿಟ್ಕೊಳ್ಬೇಕಾದದ್ದು ಎಲ್ಲ ಪ್ರತಿನಿಧಿಗಳು ಏನು ಅಂತ ಹೇಳಿದರೆ, ನಾವು ಆಯ್ಕೆ ಆಗಿರುವಂಥದ್ದು ಜನರಿಂದ, ಹಾಗಾಗಿ ಜನರ ಸೇವೆಯನ್ನೇ ನಾವು ಮಾಡಬೇಕು ಅನ್ನುವಂಥದ್ದು. ಉಡುಪಿ ಅದು ಬುದ್ಧಿವಂತರ ಜಿಲ್ಲೆ, ಉಡುಪಿ ದಕ್ಷಿಣ ಕನ್ನಡ, ಇಲ್ಲಿ ಜನರು ಎಲ್ಲವನ್ನು ಗಮನಿಸ್ತಾ ಇರ್ತಾರೆ, ಪ್ರತಿನಿಧಿಗಳನ್ನು ಗಮನಿಸ್ತಾರೆ, ಎಲ್ಲ ಪಕ್ಷಗಳನ್ನು ಗಮನಿಸ್ತಾರೆ, ಪ್ರಚಾರಗಳನ್ನು ಗಮನಿಸ್ತಾರೆ, ಎಲ್ಲವನ್ನು ಗಮನಿಸ್ತಾರೆ. ಸೊ ಇಲ್ಲಿ ನಿಮ್ಗನ್ನಿಸುವ ಹಾಗೆ ಉಡುಪಿಯಲ್ಲಿ ರಾಜಕಾರಣವನ್ನು ನಡೆಸಲಿಕ್ಕೆ, ಜನಪ್ರತಿನಿಧಿಯಾಗಿ ಇರಲಿಕ್ಕೆ ಏನು ಸವಾಲುಗಳಿರ್ತದೆ ಅಂದರೆ, ಯಾವುದೇ ರೀತಿಯಲ್ಲಿರ್ಬೋದು, ಈಗ ಅದು ಒಂದು ಅನುದಾನವನ್ನು ಪಡ್ಕೊಳ್ಳುವಂಥ ವಿಚಾರದಲ್ಲಿರ್ಬೋದು ಅಥವಾ ಅಲ್ಲಿ ಒಂದು ಕ್ಲೀನಿಂಗ್ ವಿಚಾರ, ನಿಮ್ಗೆ ಏನು ಅನಿಸ್ತದೆ ಉಡುಪಿಯ ಮಟ್ಟಿಗೆ ಇದು ದೊಡ್ಡ ಸಮಸ್ಯೆ, ಇದು ದೊಡ್ಡ ಚಾಲೆಂಜ್ ಅಂತ? ಈಗ ಈ ಒಂದು 2 ತಿಂಗಳ ಹಿಂದೆ ಉಡುಪಿಯಲ್ಲಿ ಬಹಳಷ್ಟು ದೊಡ್ಡ ಗಾಳಿ ಮಳೆ ಜೊತೆ ಜೊತೆಗೆ ಬಂತು. ಓಕೆ, ಈ ಸಂದರ್ಭದಲ್ಲಿ ನಗರಸಭೆ ಫಾರ್ಮೇಷನ್ ಆಗಲಿಲ್ಲ, ಈ ಸಂದರ್ಭದಲ್ಲಿ ನಮ್ಮ ವಾರ್ಡಲ್ಲಿ 3-4 ದೊಡ್ಡ ದೊಡ್ಡ ಗಾತ್ರದ ಮರಗಳು ಮನೆ ಮೇಲೆ ಬಿತ್ತು. ಬಿದ್ದಂಥ ಸಂದರ್ಭದಲ್ಲಿ ಇದನ್ನು ನಾವು ನಗರಸಭೆಯನ್ನು ಕಾಯಲಿಲ್ಲ. ಓಕೆ, ನಾವು ಸ್ವತಃ
ನಮ್ಮ ಹಣವನ್ನು ಹಾಕಿ ತಕ್ಷಣ ಆ ಕಟ್ಟಿಂಗ್ ಮಾಡುವಂಥದ್ದು ಕೆಲಸದಲ್ಲಿ ಬೆಳಿಗ್ಗೆಯಿಂದ ಸಂಜೆ ತನಕ ನಾವು ಸ್ವತಃ ನಿಂತು, ನನ್ನ ಹತ್ರ ಫೋಟೋಗಳಿಗಿವೆ, ಇದೆ ನನ್ನ ಹತ್ರ, ಯಾರಾದರೂ ಕೇಳಿದರೆ. ಸರಿ, ಸೊ ಇದನ್ನೆಲ್ಲ ನಾವು ಸ್ವತಃ ನಿಂತು ಇದನ್ನು ಬೆಳಿಗ್ಗಿಂದ ಸಂಜೆ ಆಗುವ ತನಕ ಇದನ್ನೆಲ್ಲ ಕ್ಲಿಯರ್ ಮಾಡುವಂಥ ಕೆಲಸ ಮಾಡಿದ್ದೀನಿ. ಇದು ಸವಾಲಾಗಿ ನಾವು ತಗೊಂಡದ್ದು. ಅದೇ ರೀತಿ ನೀರಿದ್ದು ಒಂದು ಬಾರಿ ಹೇಳಿದೆ ನಾನು, ನೀರಿದ್ದು ಕೂಡ ಹಾಗೆ ಸಮಸ್ಯೆ, ಅದನ್ನು ಕೂಡ ಅದು ಕೂಡ ಸಮಸ್ಯೆ. ಬಟ್ ಇನ್ನು ಮುಂದೆ ನೋಡಬೇಕು. ಈಗ ನಾವು ವಿರೋಧ ಪಕ್ಷದಲ್ಲಿದ್ದೇವೆ, ಸಂಖ್ಯೆ ಕಡಿಮೆ ಇದೆ, 4 ಜನ ಇದ್ದೇವೆ ನಾವು. ಇನ್ನು ಯಾವ ರೀತಿ ನಮಗೆ ಅನುದಾನ ಬರ್ತದೆ ಬರುವುದಿಲ್ಲ, ನಾನಂತೂ ಸ್ಪಷ್ಟ, ನಮಗೆ ನಾವು ಹಿಂದೆ ಯಾವುದೇ ತಾರತಮ್ಯ ಮಾಡಲಿಲ್ಲ. ಸೊ ಇನ್ನೂ ಕೂಡ ಮಾಡಲಿಕ್ಕೆ ಇಲ್ಲ ಅಂತ ನನ್ನ ಅನಿಸಿಕೆ. ಒಂದು ವೇಳೆ ಅಂಥ ಸವಾಲುಗಳು ಬಂದರೆ ನಗರಸಭೆ ಒಳಗೆ ನಗರಸಭೆ ಹೊರಗೆ ನಾವು ಪ್ರತಿಭಟನೆ ಮಾಡುವುದರಲ್ಲಿ ಎತ್ತಿದ ಕೈ. ಸೊ ಅದನ್ನು ಸವಾಲಾಗಿ ನಾವು ತಗೊಳ್ತೇವೆ. ಹಾಗೆ ಮಾಡಲಿಕ್ಕೆ ಇಲ್ಲ ಅಂತ ನನ್ನ ಭಾವನೆ ಇದೆ. ಬಟ್ ಇನ್ನು ನೋಡಬೇಕು. ಬಟ್ ಯಾವುದೇ ಸವಾಲು ಬಂದರೂ ಕೂಡ ನಾವು ಫೇಸ್ ಮಾಡುವಂಥ ಶಕ್ತಿ ದೇವರು ಕೊಟ್ಟಿದ್ದಾರೆ, ಅದನ್ನು ಮಾಡ್ತೇವೆ ನಾವು. ಓಕೆ. ಸೊ ಅಭಿವೃದ್ಧಿ ವಿಚಾರ ಬಂದಾಗ ಯಾವುದೇ ರೀತಿಯಲ್ಲಿ ತಾರತಮ್ಯ ಆಗಬಾರ್ದು, ಯಾವ ವಾರ್ಡಿಗೆ ಒಂದು ವಾರ್ಡಿಗೆ ಹೆಚ್ಚು ಇನ್ನೊಂದು ವಾರ್ಡಿಗೆ ಕಡಿಮೆ ಯಾವತ್ತಿಗೂ ಆಗಬಾರ್ದು, ಆ ಥರ ಆದರೆ ಪ್ರತಿಭಟನೆ ಮಾಡಲಿಕ್ಕೆ ನಾವು ಕೂಡ ಸಿದ್ಧ ಇದ್ದೇವೆ ಅಂತ ಹೇಳ್ತೇವೆ. ಸೊ ಈ ನಡುವೆ ಒಂದು ವಿಚಾರ ನನ್ನ ನೆನಪಿಗೆ ಬಂತು, ಭಾಳ ಚರ್ಚೆ ಆದದ್ದು, ಭಾಳ ಟ್ರೋಲ್ ಕೂಡ ಆಯಿತು. ಉಡುಪಿ ಮಂಗಳೂರಲ್ಲಿ ಕನ್ಸ್ಟ್ರಕ್ಷನ್ ಕೆಲಸ ಆಗ್ತಾ ಇಲ್ಲ, ಮರಳುಗಾರಿಕೆಯ ದೊಡ್ಡದೊಂದು ಸಮಸ್ಯೆ ಇದೆ. ಸೊ ಉಡುಪಿಯ ಜನ ಸಫರ್ ಆಗ್ತಾ ಇದ್ದಾರೆ ಇದರಿಂದ, ಭಾಳಷ್ಟು ಸಫರ್ ಆಗ್ತಾ ಇದ್ದಾರೆ, ಭಾಳ ಸಮಾಧಿಯಿಂದ ಆಗ್ತಾ ಇದ್ದಾರೆ. ಇಲ್ಲಿ ಏನಂದ್ರೆ ನೋಡಿ, ಒಂದು ರಿಕ್ಷಾದಲ್ಲಿ 3 ಟಯರ್ ಇರ್ತದೆ, ಒಂದು ಟಯರ್ ಕೂಡ ಕಿತ್ತು ಹೋದ್ರೂ ಕೂಡ ರಿಕ್ಷಾ ಹೋಗಲ್ಲ ಮುಂದೆ. ಕರೆಕ್ಟ್. ಅದೇ ರೀತಿ ಒಬ್ಬ MLA ಇರಲಿ ಅಥವಾ ಒಬ್ಬ ಯಾರೇ ರಾಜಕಾರಣಿ ಇರಲಿ, ಅಧಿಕಾರಿಗಳು ಮತ್ತೆ ರಾಜಕಾರಣಿ ಜೊತೆ ಜೊತೆಗೆ ಹೋಗ್ಬೇಕು, ಹೊಂದಾಣಿಕೆ ಇರಬೇಕು ಅವರ ಮಧ್ಯೆ. ಹೊಂದಾಣಿಕೆ ಇದ್ರೆ ಈ ಏನು ಒಳ್ಳೆ ರೀತಿಯಲ್ಲಿ ಸುಸೂತ್ರವಾಗಿ ಆಡಳಿತ ಮಾಡ್ಲಿಕ್ಕೆ ಆಗ್ತದೆ. ಇಲ್ಲಿ ಏನಾಯ್ತು ಅಂದ ತಕ್ಷಣ ಸರ್ಕಾರ ಬದಲಾವಣೆ ಆಯಿತು, MLA ಬದಲಾವಣೆ ಆದರೂ ಇಂಥ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಈ ಪ್ರೆಸ್ಟೇಜಿಯ ವಿಚಾರವನ್ನು ತಗೊಂಡು ಮುಂದೆ ಹೋದಾಗ ಇಲ್ಲಿ ಅಧಿಕಾರಿಗಳು ಸಹಕಾರ ನೀಡಲಿಲ್ಲ, ಅಂಥ ಸಂದರ್ಭದಲ್ಲಿ ಭಾಳಷ್ಟು ಅಡೆತಡೆ ಆಯಿತು. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಈ ಮರಳುಗಾರಿಕೆ ಉಡುಪಿಯಲ್ಲಿ ನಮ್ಮ ಜನರೇ, ಉಡುಪಿ ಯಾರು ಮರಳುಗಾರಿಕೆ ಮಾಡ್ತಾರೆ ಇವರು, ಇದನ್ನು ನಮ್ಮ ಉಡುಪಿಗೆ ಸಿಗ್ತಿರಲಿಲ್ಲ. ಬಹಳಷ್ಟು ರೇಟಿಗೆ 80,000 60,000 ಎಲ್ಲ ಮೈಸೂರು ಬೆಂಗಳೂರು ಭಾಗಕ್ಕೆಲ್ಲ ಹೋಗ್ತಾ ಇರ್ತು. ಸೊ ಅದನ್ನು ಪ್ರಮೋದ್ ಮಧುರ ನಿಲ್ಲಿಸಿ ಉಡುಪಿಯ ಮರಳು ಉಡುಪಿಗೆ ಸಿಗಬೇಕು ಎಂಬ ಒಂದು ಕಾನೂನನ್ನು ಮಾಡಿದರು. ಆ ನಂತರನೂ ಕೂಡ ಈ CRZ ಏನು ಇದರ ಕಾನೂನು ಪ್ರಕಾರ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಯಿತು. ಈಗಲೂ ಹಿಂದೆ ಹೇಳ್ತಿದ್ರು ಸರ್ಕಾರ ಕೇಂದ್ರದಲ್ಲಿ ಕಾಂಗ್ರೆಸ್ ಇದೆ, ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ ಅಥವಾ ಕೇಂದ್ರದಲ್ಲಿ, ಈಗ ಅಂಥದ್ದು ಯಾವುದು ಹೇಳಲಿಕ್ಕೆ ಇನ್ನೊಬ್ಬರನ್ನು ಬೊಟ್ಟು ಮಾಡಿ ತೋರಿಸುವ ಪ್ರಶ್ನೆ ಇಲ್ಲ. ಕೇಂದ್ರದಲ್ಲಿ ರಾಜ್ಯದಲ್ಲಿ ನಗರದಲ್ಲಿ ಎಲ್ಲ ಕಡೆ BJP ಮಯ ಆಗಿದೆ. ಹಾಗಿರುವಾಗ ಆದಷ್ಟು ಬೇಗ ಉಡುಪಿಯ ಜನರಿಗೆ ಮರಳು ಸಿಗುವಂಥದ್ದಾಗಲಿ, ನೆಮ್ಮದಿಯ ಜೀವನ ಮಾಡುವಂತಾಗಲಿ, ಯಾರೆಲ್ಲ ಮನೆ ಕಟ್ಟಲಿಕ್ಕಿದ್ದಾರೆ ಅವರಿಗೆ ಮರಳು ಸಿಗಲಿ, ಯಾರೆಲ್ಲ ನಗರಸಭೆಯದು ವರ್ಕ್ ಇರಲಿ, ಸರ್ಕಾರದ ಕೆಲಸ ಇರಲಿ, ಅದಕ್ಕೆಲ್ಲ ಮರಳು ಸಿಗುವಂಥದ್ದಾಗಲಿ, ಇದರಲ್ಲಿ ಯಾರೂ ರಾಜಕೀಯ ಮಾಡಬಾರದು, GPS ಹಾಕಲಿ ಇರಲಿ ಅದೆಲ್ಲ ಬೇಡ, ನೀವು ಹೇಳಿದ ಮಾತಿನ ಪ್ರಕಾರ ಮರಳು ಆದಷ್ಟು ಬೇಗ ಕೊಡುವಾಗೆ ಆಗಲಿ. MLA ಹೇಳಿದರು, ಈಗಿನ MLA ಹೇಳಿದ್ದಾರೆ, ನಾನು ಗೆದ್ದು 1 ತಿಂಗಳೊಳಗೆ ನಾನು ಮರಳನ್ನು ಹಾಕಿ ಕೊಡಿಸ್ತೇನೆ ಅಂತ ಹೇಳಿದ್ದಾರೆ. ಬಟ್ ಅದು ಆಗಲಿಲ್ಲ. ಬಟ್ ಅದನ್ನು ನಾವು ಉಲ್ಲೇಖ ಕೂಡ ಮಾಡುವುದಿಲ್ಲ ಎಲ್ಲಿ ಕೂಡ. ಆದಷ್ಟು ಬೇಗ ಮರಳು ಕೊಡುವಂಥ ಕೆಲಸ ನಿಮ್ಮಿಂದ ಆಗಲಿ ಬೇಗ ಅಂತ ಹೇಳಲಿಕ್ಕೆ. ಓಕೆ. ಉಡುಪಿ ಜನರು ಭಾಳ ದೊಡ್ಡ ಸಮಸ್ಯೆಯನ್ನು ಫೇಸ್ ಮಾಡ್ತಾರೆ. ನಿಜಕ್ಕೂ ಕೂಡ ಕನ್ಸ್ಟ್ರಕ್ಷನ್ ಕೆಲಸಗಳು ತುಂಬ ಬಾಕಿ ಉಳಿದಿದೆ. ಸೊ ಆ ಮರಳು ಸಮಸ್ಯೆ ಆದಷ್ಟು ಬೇಗ ಅದು ಕೂಡ ಸಾಲ್ವ್ ಆಗಲಿ ಎಂಬುದಾಗಿ ನಾವು ಕೂಡ ಆಶಿಸ್ತೇವೆ. ಸರ್, ಇಡೀ ನಗರಸಭೆಯಲ್ಲಿ 4 ಸೀಟು ಕಾಂಗ್ರೆಸ್ ಗೆದ್ದಿತ್ತು. ಅದು ಇಡೀ ದೇಶದ ಮಟ್ಟಿಗೆ ನೋಡ್ತಾ ಹೋದರೂ ಕೂಡ ಕಾಂಗ್ರೆಸ್ನ ಒಂದು ಬಹಳ ಸ್ಪಷ್ಟ ಚಿತ್ರಣ ಸಿಗ್ತಾ ಇದೆ. ಯಾಕೆ ಕಾಂಗ್ರೆಸ್ ಇಷ್ಟು ನಿಕೃಷ್ಟ ಸ್ಥಿತಿಗೆ ಬಂತು? ಒಬ್ಬ ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿ ಕಾರ್ಯಕರ್ತರಾಗಿ ನಿಮ್ಗೇನು ಅನ್ನಿಸ್ತಾ ಇದೆ? ಈಗ ನೋಡಿ, ಕಾಂಗ್ರೆಸ್ ಏನಂತ ಹೇಳಿದ್ರೆ, ಕಾಂಗ್ರೆಸ್ನ ಕಾರ್ಯಕರ್ತರು ಅಥವಾ ಕಾಂಗ್ರೆಸ್ ಲೀಡರ್ ಏನಂತ ಹೇಳಿದ್ರೆ ಬಹಳಷ್ಟು ಕೆಲಸ ಮಾಡ್ತಾರೆ. ಇಲ್ಲಿ ಬಹಳಷ್ಟು ಕೆಲಸ ಮಾಡ್ತಾರೆ, ಅಷ್ಟೇ ಪ್ರಚಾರ ತಗೊಳ್ಳುವಂತ ಕೆಲಸದಲ್ಲಿ ಕಾಂಗ್ರೆಸ್ಗರು ಹೋಗುವುದಿಲ್ಲ. ಓಕೆ. ಇದೊಂದು ಬಹಳಷ್ಟು ದುಃಖದ ವಿಚಾರ. ಯಾಕೆ ಅಂತ ಹೇಳಿದ್ರೆ ನೋಡಿ, ರಾಜಕೀಯದವನಿಗೆ ಮತ್ತು ಯಕ್ಷಗಾನದ ಕಲಾವಿದನಿಗೂ ಇಬ್ಬರಿಗೂ ಪ್ರಚಾರ ಬೇಕು. ಅವರಿಗೂ, ಯಕ್ಷಗಾನ ಕಲಾವಿದರಿಗೂ ಪ್ರಚಾರ ಬೇಕು, ಇಲ್ಲಿ ರಾಜಕೀಯದವರಿಗೂ ಪ್ರಚಾರ ಬೇಕು. ನಾನು ಏನನ್ನು ಮಾಡಿದ್ದೇನೆ ಇದು 10 ಜನ ನೋಡಬೇಕು, ಈ ರೀತಿಯ ಗುರಿ ಇಟ್ಕೊಂಡು ನಾವು ಮುಂದೆ ಹೋಗಬೇಕು, ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಈ ಥರ ಇದ್ರೆ ಜನ ಗುರುತಿಸ್ತಾರೆ, ಜನ ಕೈ ಬಿಡುವುದೇ ಇಲ್ಲ. ಅದು ಉದಾಹರಣೆ ನಾನೇ ಒಬ್ಬ ಕಾರಣ. ನಾನು ಏನು ಕೆಲಸ ಮಾಡಬೇಕಿದ್ರು ನಾನು
ಹತ್ತು ಜನನ ಸೇರಿಸಿಬಿಟ್ಟೆ ನಾನು ಆ ಕೆಲಸವನ್ನು ಇಂಪ್ಲಿಮೆಂಟ್ ಮಾಡೋದು. ಉದಾಹರಣೆಗೆ ಒಂದು ವಿಚಾರ ಹೇಳ್ತೇನೆ ನಿಮಗೆ, ನೀರಿನ ಅಭಾವ ಬಹಳಷ್ಟು ನಮ್ಮ ನನ್ನ ವಾರ್ಡಲ್ಲಿ ಬಹಳಷ್ಟು ತೊಂದರೆ. ಓಕೆ, ಬೇಸಿಗೆ ಬೇಸಿಗೆ ಕಾಲದಲ್ಲಿ ಬಹಳಷ್ಟು ತೊಂದರೆ. ಇಂಥ ಸಂದರ್ಭದಲ್ಲಿ ನಾನು ಪ್ರಮೋದ್ ಮಧುರಜಿಗೆ ವಿನಂತಿ ಮಾಡಿಕೊಂಡಿದ್ದೇನೆ, ನೀವು ವಾರಾಯಿ ಪ್ರಾಜೆಕ್ಟ್ ಆಗುವಾಗ ನಮ್ಮ ವಾರ್ಡಲ್ಲಿ ಕೂಡ ಒಂದು ವಾರಾಯಿ ನಮ್ಮ ವಾರ್ಡಲ್ಲಿ ಕೂಡ ಒಂದು ಓವರ್ಹೆಡ್ ಟ್ಯಾಂಕ್ ಬೇಕು, ಸೊ ಅದರ ಮುಖಾಂತರ ನಮ್ಮ ವಾರ್ಡಿಗೆ ನೀರು ಸರಬರಾಜು ಮಾಡಬೇಕು ಸರ್ ಅಂತ ಕೇಳಿಕೊಂಡಾಗ ಅವ್ರು ಒಪ್ಪಿದ್ರು, ಆಯಿತು ನಿಮ್ಮ ವಾರ್ಡಿಗೆ ಒಂದು ಟ್ಯಾಂಕ್ ವ್ಯವಸ್ಥೆ ಮಾಡೋಣ ಅಂತೇಳಿ ಅದು ಮೊನ್ನೆ ಇಂಪ್ಲಿಮೆಂಟಿಗೆ ಬಂತು. ಬಂದಾಗ ನಾನು ಏನು ಮಾಡಿದ್ದೇನೆ, ನಮ್ಮ ಕುಟುಂಬ ಯೋಜನೆ ಅಧಿಕಾರಿಗಳು ಹೇಳಿದರು, ರಮೇಶ್ ಕಾಂಚನ್ ಅವರೇ ನಿಮ್ಮ ವಾರ್ಡಲ್ಲಿ ಒಂದು ಟ್ಯಾಂಕ್ ಆಗ್ತದೆ, ವಾಟರ್ ಟ್ಯಾಂಕ್ ಆಗ್ತದೆ, ಸೊ ಇದರ ಬಗ್ಗೆ ಸಾಧಕ ಬಗ್ಗೆ ನಾವು ಚರ್ಚೆ ಮಾಡಲಿಕ್ಕಿದೆ, ನೀವೊಂದು ಟೈಮ್ ಕೊಡ್ತೀರಾ? ನಾನು ಸರ್ ಅವ್ರಿಗೆ ಹೇಳಿದೆ, ಸರ್ ನಾನು ಟೈಮ್ ಕೊಡಬೇಕಾದ್ರೆ ನನಗೆ ಮಿನಿಮಮ್ ಒಂದು 3-4 ಡೇಸ್ ಆದರೂ ಮುಂಚೆ ನೀವು ಹೇಳಬೇಕು. ಅದೇ ರೀತಿ ಅವ್ರು ಹೇಳಿದರು, ಒಂದು 3 ದಿವಸ ಮುಂಚೆ ಹೇಳಿದರು. ನಾನು 4 ದಿವಸದಲ್ಲಿ ಪ್ರತಿಯೊಬ್ಬರ ಮನೆಗೆ ಹೋಗಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡುವಂಥದ್ದಾಗಲಿ ಮನೆಗೆ ಹೋಗುವಂಥದ್ದಾಗಲಿ ಎಲ್ಲರನ್ನು ಸೇರಿಸಿ ಅಮ್ಮಣ್ಣಿ ರಮಣಿ ಶೆಟ್ಟಿ ಹಾಲಲ್ಲಿ 150 ಜನರನ್ನು ನನ್ನ ವಾರ್ಡಿನ 150 ಜನರನ್ನು ಸೇರಿಸಿ ಅದರ ಮಧ್ಯದಲ್ಲಿ ಇದು ಸಾಧಕ ಬಾಧಕ ಬಗ್ಗೆ ಡಿಸ್ಕಸ್ ಮಾಡಿದೆ. ಓಕೆ, ಎಲ್ಲ ಮಾಧ್ಯಮದ ಪ್ರತಿನಿಧಿಗಳು ಬಂದಿದ್ದರು. ಸೊ ಅದರಲ್ಲಿ ಅಲ್ಲಿ ಚರ್ಚೆ ಮಾಡಿದಾಗ 150 ಜನರಿಗೆ ನನ್ನ ವಿಚಾರ ಹೋಯಿತು, ಮತ್ತು ಇದನ್ನು ಈ ಕೆಲಸವನ್ನು ಮಾಡಲಿಕ್ಕೆ ನಗರಸಭಾ ಸದಸ್ಯರಾಗಿ ಎಷ್ಟು ಹೋರಾಟ ಕೊಟ್ಟಿದ್ದೇವೆ ಅಂತೇಳಿ ಕೂಡ ಜನರಿಗೆ ಗೊತ್ತಾಯಿತು. ವಾರ್ಡಿಗೆ ಕೂಡ ಒಳ್ಳೆಯ ಅವಕಾಶ ಕೂಡ ಬಂತು, ಮತ್ತು ಅದೇ ಟ್ಯಾಂಕಿನಿಂದ ಇನ್ನು ಮುಂದೆ ನಮಗೆ ನೀರು ಕೂಡ ಸರಬರಾಜು ಆಗಬೇಕು ಅಂತೇಳಿ ಒತ್ತಡ ಮಾಡಿದ್ದೇನೆ. ಸೊ ಇದೆಲ್ಲ ಜನರಿಗೆ ಮಾಹಿತಿ ಹೋಯಿತು. ಓಕೆ, ನಮ್ಮ ಎಷ್ಟೋ ಸದಸ್ಯರು ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ, ಕಾಂಕ್ರೀಟ್ ಮಾಡಿದ್ದಾರೆ, ಬೇರೆ ಬೇರೆ ಒಳ್ಳೊಳ್ಳೆ ಕಾರ್ಯ ಮಾಡಿದ್ದಾರೆ, ಬೇರೆ ಬೇರೆ ಕೆಲಸ ಮಾಡಿದ್ದಾರೆ, ಆದರೆ ಅವರು ಯಾರು ಕೂಡ ಇದನ್ನು ಪ್ರಚಾರಕ್ಕೆ ತರಲಿಲ್ಲ. ಅದರಿಂದ ಬಹಳಷ್ಟು ತೊಂದರೆ ಆಯಿತು. ಯಾರೇ ರಾಜಕಾರಣಿ ಆಗಲಿ ನಾವು ಕೆಲಸ ಮಾಡಬೇಕು, ಅದನ್ನು 10 ಜನರಿಗೆ ತೋರಿಸ್ಬೇಕು ನಾವು ಮಾಡಿದ್ದು ಅಂತೇಳಿ. ಈ ರೀತಿ ಮಾಡಿದಾಗ ಮಾತ್ರ ನಮಗೆ ಜನರಿಗೆ ಗೊತ್ತಾಗ್ತದೆ ನಾವು ಏನು ಮಾಡ್ತಾ ಇದ್ದೇವೆ ಅಂತೇಳಿ. ಅದೇ ರೀತಿ ಯಕ್ಷಗಾನದವರಿಗೂ ಕೂಡ ಹಾಗೆ, ಅವರಿಗೂ ಕೂಡ ಪ್ರಚಾರ ಬೇಕು. ಖಂಡಿತ. ಸೊ ನಮ್ಮ ಇಬ್ಬರಿಗೂ ಕೂಡ ಪ್ರಚಾರ ಬೇಕು, ಒಳ್ಳೆಯ ಕೆಲಸ ಮಾಡಬೇಕು, ಜನ ನಮ್ಮ ಕೈ ಹಿಡಿತಾರೆ. ಓಕೆ, ಸೊ ಕೆಲಸ ಮಾಡಬೇಕು, ಕೆಲಸ ಜೊತೆಗೆ ಅದರ ಪ್ರಚಾರ ಪಡ್ಕೊಳ್ಬೇಕು. ಇದು ಬಹಳ ಮುಖ್ಯ ರಾಜಕಾರಣದಲ್ಲಿ. ನಾನು ಕೆಲಸ ಮಾಡ್ತೇನೆ, ನನಗೆ ಪ್ರಚಾರ ಬೇಡ ಅಂತಾದರೆ ಅದಕ್ಕೆ ಪ್ರಾತಿನಿಧ್ಯ ಸಿಗೋದಿಲ್ಲ ಅನ್ನುವಂಥದ್ದು ಒಂದು ಮಾತನ್ನು ಬಹಳ ಚೆನ್ನಾಗಿ ಹೇಳಿದರು. ಬಟ್ ಇಲ್ಲಿ ಇನ್ನೊಂದು ನನಗೆ ಬರ್ತಾ ಇದೆ ಆಲೋಚನೆ ಏನು ಅಂತ ಹೇಳಿದರೆ, ಕಾಂಗ್ರೆಸ್ ಪಕ್ಷ ಎಲ್ಲೋ ಒಂದು ಕಡೆ ಮುದುಕರ ಪಕ್ಷ ಆಗ್ತಾ ಇದೆ. ಎಲ್ಲ ನಾಯಕರು ಎಷ್ಟೋ ವರ್ಷಗಳಿಂದ ಅವರೇ ನಾಯಕರಾಗಿ ಇರ್ತಾ ಇದ್ದಾರೆ. ಮತ್ತೊಂದು ಕಡೆ ನೋಡಿದರೆ ಕಾಂಗ್ರೆಸ್ನ ಹಿರಿಯ ನಾಯಕರು, ದೊಡ್ಡ ದೊಡ್ಡ ನಾಯಕರು ಜೈಲೊಳಗೆ ಹೋಗ್ತಾ ಇದ್ದಾರೆ. ಸೊ ಎಲ್ಲೋ ಒಂದು ಕಡೆ ಭ್ರಷ್ಟಾಚಾರ ಅಂತ ಹೇಳಿದರೆ ಕಾಂಗ್ರೆಸ್ ಅನ್ನುವಂಥ ಪರಿಸ್ಥಿತಿಗಳು ಬರ್ತಾ ಇದೆ. ಯುವಕರು ಕಾಂಗ್ರೆಸ್ಸನ್ನು ಇಷ್ಟಪಡ್ತಾ ಇಲ್ಲ. ಯುವ ಮತದಾರರು ಯಾರೆಲ್ಲ ಬಂದರೂ ಅವರೆಲ್ಲರೂ ಕೂಡ ಹೆಚ್ಚಿನವರು BJPಗೆ ವೋಟ್ ಹಾಕ್ತಾ ಇದ್ದಾರೆ. ಸೊ ಇದು ಯಾಕೆ ಅನ್ನಿಸ್ತದೆ, ಇಲ್ಲಿ ಯುವ ನಾಯಕರ ಅಗತ್ಯತೆ ಇದೆ ಅಂತ ಅನ್ನಿಸ್ತಾ ಇಲ್ವಾ ನಿಮಗೆ? 100ಕ್ಕೆ 100 ಈ ಏನು ಪದ್ಧತಿಗಳಿವೆ. ಹೌದು, ಸೀನಿಯರ್ ಅವರು ಬೇಕು. ಹಾಂ, ಅನುಭವ ಇರ್ತಾರೆ, ಪಕ್ಷ ಕಟ್ಟಿರ್ತಾರೆ, ಅವ್ರು ಬೇಕು. ಅದ್ರ ಜೊತೆಗೆ ಯುವಕರನ್ನು ಕೂಡ ಒಂದು ಹಂತ ಹಂತಾಗಿ ಬೆಳೆಸ್ಕೊಳ್ ಬರಬೇಕು. ಉದಾಹರಣೆಗೆ ಈಗ ರಾಹುಲ್ ಗಾಂಧಿಯವರು ಆ ಕೆಲಸವನ್ನು ಮಾಡಲಿಕ್ಕೆ ಬರ್ತಾ ಇದ್ದಾರೆ ಮುಂದೆ. ಆದರೆ ಇಲ್ಲಿ ಸೀನಿಯರ್ಗಳ ಒತ್ತಡ ಅವರನ್ನು ಅಷ್ಟು ಮೇಲೆ ಬರಲಿಕ್ಕೆ ಬಿಡ್ತಾ ಇಲ್ಲ. ಹಾಗಾಗಿ ಆದರೆ ನಮ್ಮ ರಾಷ್ಟ್ರ ರಾಜ್ಯ ಮಟ್ಟದ ನಾಯಕರ ಗಮನಕ್ಕೆ ಈಗ ಬಂದಿದೆ, ಯುವಕರು ಬೇಕು ಅಂಥೇಳಿ, ಎಂಬುದರಲ್ಲಿ ಇದು ಹಂತ ಹಂತ ಆಗಿ ಬರ್ತಾ ಇದೆ. ಮತ್ತು ಇನ್ನೊಂದು ಏನಂದರೆ, ಇಲ್ಲಿ ಈಗ ದ್ವೇಷದ ರಾಜಕಾರಣ ಅಂತ ಹೇಳಿದರೂ ತಪ್ಪಾಗಲಿಕ್ಕೆ ಇಲ್ಲ. ಈಗ ಚಿದಂಬರಂ ಇರ್ಬೋದು, ಅವರು ಮೂಲತಃ ಬಹಳಷ್ಟು ದೊಡ್ಡ ರಾಯಲ್ ಫ್ಯಾಮಿಲಿಯಿಂದ ಹುಟ್ಟಿ ಬೆಳೆದವರು. ಸೊ ಅವರ ನಾಯಕತ್ವ ಕೂಡ ರಾಷ್ಟ್ರದಲ್ಲಿ ಬೇಕಿತ್ತು. ಸೊ ಅಲ್ಲಿ ಅಮಿತ್ ಶಾ ಅವರು ಅದನ್ನೊಂದು ಅವರನ್ನು ಸ್ವಲ್ಪ ಮಟ್ಟಿಗೆ ಇಚ್ಚಿಕ್ಕುವಂತಹ ಕೆಲಸವನ್ನು ಮಾಡಿದ್ರು ಅಂತ ಹೇಳಿದರೆ ತಪ್ಪಾಗಲಿಕ್ಕೆ. ಅದೇ ರೀತಿ ಡಿ ಕೆ ಶಿವಕುಮಾರ್ ಭಾಳಷ್ಟು ವ್ಯವಹಾರಗಳನ್ನು ಮಾಡಿದ್ದಾರೆ, ಸ್ಕೂಲ್ ಮಾಡಿದ್ದಾರೆ, ಇಂಜಿನಿಯರಿಂಗ್ ಕಾಲೇಜ್ಗಳನ್ನು ಮಾಡಿದ್ದಾರೆ, ಭಾಳಷ್ಟು ಕೆಲಸ ಮಾಡಿದ್ದಾರೆ. ಸೊ ಅವರನ್ನು ಕೂಡ ಒಂದು ಹಂತದಲ್ಲಿ ಅವರನ್ನು ಕೂಡ ಒಂದು ಬಗ್ಗುಬಡಿಯುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಸೊ ಇಲ್ಲಿ ಅಕ್ರಮ ಹಣ ಸಂಪಾದನೆ ಮಾಡಿದ್ದಾರೆ, ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಹೇಳ್ತಾರೆ. ಉದಾಹರಣೆಗೆ ನಾನು ಹೇಳಿದ್ನು, ಈಗ ಮೊನ್ನೆ 15 ಜನ ಬೇರೆ ಬೇರೆ ಪಕ್ಷದಿಂದ ಚುನಾವಣಾ ಜನಪ್ರತಿನಿಧಿಗಳಾದವರನ್ನು ಖರೀದಿ ಮಾಡಲಿಕ್ಕೆ ಎಲ್ಲಿಂದ ಬಂತು ಈ ಹಣ? 1,000 ಕೋಟಿಗಿಂತಲೂ ಮಿಕ್ಕಿದ ಹಣವನ್ನು ವಿನಿಯೋಗ ಮಾಡಿದರೆ ಇದು ಹಣ ಎಲ್ಲಿಂದ ಬಂತು? ಇದನ್ನು ಬಹಳ ಸ್ಟ್ರಾಂಗ್ ಆಗಿ ನಮ್ಮ ಕಾಂಗ್ರೆಸ್ ಮುಖಂಡರು ಪ್ರಶ್ನೆ ಮಾಡಬೇಕಿತ್ತು, ಬೀದಿ ಇಳಿಬೇಕಿತ್ತು, ಮಾಡಿಲ್ಲ. ಕಾಂಗ್ರೆಸ್ನವರಿಗೆ ಅಧಿಕಾರ ಮಾಡಿಯೇ ಅಭ್ಯಾಸ, ಅವರಿಗೆ ಬೀದಿಗಿಳಿಯುವಂತ ಅಭ್ಯಾಸ ಹವ್ಯಾಸ ಮಾಡ್ಕೊಳ್ಳಿಲ್ಲ. ಇನ್ನು ಮುಂದಾದ್ರೂ ನಾನು ಹೇಳುದು, ನಾವು ಯಾವತ್ತು ಬೀದಿಗಿಳಿತೇವೆ
ಆವಾಗ ಜನ ನೋಡ್ತಾರೆ, ಜನ ಇದಕ್ಕೆ ಉತ್ತರ ಕೊಡ್ತಾರೆ. ಈ ಕೆಲಸವನ್ನು ನಾವು ಮಾಡಬೇಕು. ಈ ಬೀದಿಗಿಳುವಂಥ ಕೆಲಸ ನಮ್ಮ ಸೀನಿಯರ್ಸ್ಗೆ ಆಗುವುದಿಲ್ಲ, ಯುವಕರು ಕಡಿಮೆ ಇದ್ದಾರೆ. ಎಸ್, ಹಾಗಾಗಿ ನಮಗೆ ತೊಂದರೆ. ನೋಡಿ, ನೀವು ಇಲ್ಲಿ ಪ್ರಮೋದ್ ಮಧುರಾಜರಾಗಲಿ, ವಿನಯ್ ಕುಮಾರ್ ಸೊರಕೆ ಆಗಲಿ, ಓಕೆ, ಜನ ಹೇಳ್ತಾರೆ ಅವ್ರು ಹೇಗೆ ಸೋತರು ಅಂತ ಹೇಳಿ. ಖಂಡಿತವಾಗಿ ಖಂಡಿತವಾಗಿ ಅದು ಮಾತು ಬಂದಿದೆ. ಹೇಗೆ ಸೋತರು? ಹೌದು, ಇವರು ಬರೇ ಅಭಿವೃದ್ಧಿ ಕೆಲಸವನ್ನು ಮಾತ್ರ ಮಾಡಿಕೊಂಡು ಹೋದ್ರು ಬಿಟ್ಟರೆ ಇವರು ಯುವಕರನ್ನು ಸೆಲೆಯುವಂಥ ಕೆಲಸ ಮಾಡಲಿಲ್ಲ, ಅಥವಾ ಅಭಿವೃದ್ಧಿ ಕೆಲಸ ಮಾಡಿದ್ದನ್ನು ಕೂಡ ಪ್ರಚಾರಕ್ಕೂ ತರಲಿಲ್ಲ. ಎಸ್, ಇವತ್ತು ಕೇಂದ್ರ ಆಗಲಿ ರಾಜ್ಯ ಆಗಲಿ ಎಷ್ಟೋ ಕೋಟಿ ಕಟ್ಟಲೆ ಪ್ರಚಾರಕ್ಕೆ ವಿನಿಯೋಗ ಮಾಡ್ತಾ ಇದೆ. ಹೌದು, ಇದನ್ನು ನಮ್ಮ ಮುಖಂಡರು ಗಮನಿಸಬೇಕು. ಇನ್ನು ಮುಂದೆ ಆದರೂ ಇದನ್ನು ಗಮನಿಸಿ ಕಾಲಕಾಲಕ್ಕೆ ಯಾವ ರೀತಿ ನಾವು ಬದಲಾವಣೆ ಆಗಬೇಕು, ಖಂಡಿತ ಆ ರೀತಿ ನಾವು ಬದಲಾವಣೆ ತರಬೇಕು, ಬದಲಾವಣೆ ಆಗಬೇಕು. ಖಂಡಿತವಾಗಿ ಭಾಳ ದೊಡ್ಡ ಮಾತದು. ಯಾಕಂತ ಹೇಳಿದ್ರೆ ಕಾಲ ಬದಲಾಗಿದೆ. ಹಿಂದೆ ಹೇಗಿತ್ತೋ, ಹೇಗೆ ನಿಂತರೂ ಕೂಡ ಕಾಂಗ್ರೆಸ್ ಗೆಲ್ತದೆ ಅನ್ನುವಂಥ ಒಂದು ಕಾಲ ಇತ್ತು. ಆದರೆ ಈಗ ಅದು ಕಾಲ ಬದಲಾಗಿದೆ. ಯುವಕರು ಬಂದಿದ್ದಾರೆ, ಆ ಯುವಕರು ನೋಡ್ತಾ ಇದ್ದಾರೆ. ಪ್ರಚಾರ ಬೇಕು ಕಾರ್ಯಕರ್ತರು ಮಾಡುವಂಥ ಕೆಲಸಗಳಿಗೆ, ಮತ್ತು ಯುವಕರನ್ನು ಬೆಳೆಸುವಂಥ ಪ್ರಯತ್ನ ಕಾಂಗ್ರೆಸ್ ಪಕ್ಷದಲ್ಲಿ ಆಗಬೇಕು. ಕಾಂಗ್ರೆಸ್ಸಿಗರಿಗೆ ಆಡಳಿತ ಮಾಡಿ ಮಾತ್ರ ಅನುಭವ ಇದೆ, ಅವರು ಬೀದಿಗಿಳಿದ ಅನುಭವ ಇಲ್ಲ. ಬೀದಿಗಿಳಿಬೇಕು, ಪ್ರತಿಭಟನೆ ಮಾಡಬೇಕು, ವಿರೋಧ ಪಕ್ಷವಾಗಿ ಸಕ್ರಿಯವಾಗಿರಬೇಕು ಅನ್ನುವಂಥ ಮಾತನ್ನು ರಮೇಶ್ ಕಾಂಚನ್ ಅವರು ಹೇಳ್ತಾ ಇದ್ದಾರೆ. ಈ ನಡುವೆ ಒಂದು ಪ್ರಶ್ನೆ ನಾನು ರಮೇಶ್ ಕಾಂಚನ್ ಅವರಿಗೆ ಕೇಳ್ತಾನೆ. ರಾಜಕೀಯದ ಹೊರತು ಹೊರತಾಗಿ ಬೇರೆ ಒಂದಿಷ್ಟು ಕೆಲಸ ಕಾರ್ಯಗಳು ಕೂಡ ತೊಡಗಿಸಿಕೊಂಡಿದ್ದಾರೆ. ಉಡುಪಿ ಉತ್ಸವದ ಸಂಚಾಲಕರಾಗಿ ಬಹಳಷ್ಟು ಜವಾಬ್ದಾರಿ ಕೆಲಸ ಸಂಘಟನೆಗಳಿದ್ದೇನೆ. ಪ್ರಥಮವಾಗಿ ಮೊಗವೀರ ಯುವ ಸಂಘಟನೆ ಉಪಾಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಅದರ ನಂತರ ಬಜೆ ಮೇಲ್ಸಾಲು ಮೊಗವೀರ ಸಂಘದ ಸೆಕ್ರೆಟರಿ ಆಗಿ ಕೆಲಸ ಮಾಡಿ, ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೇನೆ. ಈಗ ಜಿಲ್ಲಾ ಅಥ್ಲೆಟಿಕ್ಸ್ ಅಸೋಸಿಯೇಷನ್ನ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದೇನೆ. ಮಣಿಪಾಲ ರಿಕ್ಷಾ ಚಾಲಕ ಮಾಲೀಕ ಸಂಘದ ಗೌರವಾಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಉಡುಪಿ ಉತ್ಸವ ಸಂಚಾಲಕನಾಗಿ ಕೆಲಸ ಮಾಡಿದ್ದೇನೆ. ರಾಜ್ಯ ಮಟ್ಟದ ಅಥ್ಲೆಟಿಕ್ಸ್ ಮೀಟ್ ಒಂದಾಯಿತು. ಉಡುಪಿ ಜಿಲ್ಲೆಯಲ್ಲಿ ಬಹಳಷ್ಟು, ಉಡುಪಿ ಜಿಲ್ಲೆಯಲ್ಲಿ ಹೊರ ಜಿಲ್ಲೆಯಲ್ಲಿ ಕೂಡ ಬಂದವರು ಹೇಳಿದ್ದಾರೆ ಬಹಳಷ್ಟು. ಅದರ ಆರ್ಥಿಕ ಸಮಿತಿಯ ಸದಸ್ಯನಾಗಿ ಅದರಲ್ಲಿ ಒಂದು 80 ಲಕ್ಷ ಕಲೆಕ್ಷನ್ ಮಾಡುವಂಥದ್ದು ಮಾಡಿ ಅದನ್ನು ನಮ್ಮ ಮಹಿಳಾ ಕಾಲೇಜಿಗೆ ಒಂದಿಷ್ಟು ಟಾಯ್ಲೆಟ್, ಬಾತ್ರೂಮು, ಒಂದು ಬಿಲ್ಡಿಂಗ್ ಅನ್ನು ಕಟ್ಟುವಂಥ ಕೆಲಸ ಕೂಡ ಮಾಡಿದ್ದೇನೆ. ಬಹಳಷ್ಟು ಬೇರೆ ಬೇರೆ ರೀತಿಯಲ್ಲಿ ಸಿಕ್ಕಿದ ಅವಕಾಶ, ಅವಕಾಶ ಸಿಕ್ಕಿದಾಗ ಅದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗ ಮಾಡಿಕೊಂಡು ಕೆಲಸ ಮಾಡಿದ್ದೇನೆ. ಓಕೆ, ಸೊ ಅಂದರೆ ಬೇರೆ ಬೇರೆ ಸಂಘಟನೆಗಳಲ್ಲಿ ತೊಡಗಿಸಿಕೊಂಡಿರುವಂಥ ಮುಖ್ಯ ಉದ್ದೇಶ ಅಷ್ಟೇ, ಏನು ಅಂತ ಹೇಳಿದ್ರೆ ನನಗೆ ಎಲ್ಲಿ ಅವಕಾಶ ಸಿಗ್ತದೆ ಜನರ ಸೇವೆ ಮಾಡಲಿಕ್ಕೆ ಅಲ್ಲಿ ಎಲ್ಲ ಮಾಡಬೇಕು, ಮತ್ತು ಅದರಿಂದ ಏನಾದರೂ ಬಂದರೆ ಭಾಳ ಚೆನ್ನಾಗಿರುವಂಥ ಮಾತನ್ನು ಹೇಳಿದರು. ಅಲ್ಲಿ ಬಂದಂಥ ದುಡ್ಡನ್ನು ನಮ್ಮ ಮಹಿಳಾ ಕಾಲೇಜಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಕೊಡಲಿಕ್ಕೆ ಬೇಕಾಗಿ ಆ ದುಡ್ಡನ್ನು ವಿನಿಯೋಗಿಸಿಕೊಂಡೆ ಅಂತ ಹೇಳ್ತಾ ಇದ್ರು. ಸೊ ಇದು ರಮೇಶ್ ಕಾಂಚನ್ ಅವರ ರಾಜಕೀಯ ಜೀವನದ ಹೆಜ್ಜೆ. ಮಾತಾಡೋದ್ರೆ ಬಹಳಷ್ಟು ವಿಚಾರಗಳಿದೆ, ಬಹಳಷ್ಟು ವಿಚಾರಗಳನ್ನು ಅವರು ಮುಕ್ತವಾಗಿ ನಮ್ಮ ಜೊತೆಗೆ ಹಂಚಿಕೊಂಡ್ರು. ಆದರೆ ಮಣಿಪಾಲ ರಿಕ್ಷಾ ಚಾಲಕ ಮಾಲಕ ಸಂಘದಲ್ಲಿ ಒಂದು ವರ್ಷ ಅವಕಾಶ ಸಿಕ್ಕಿದ್ದು, ಗೌರವಾಧ್ಯಕ್ಷರಾಗಿ ಒಂದು ವರ್ಷ ಅವಕಾಶ ಸಿಕ್ಕಿದಾಗ ಮೂರು ರಿಕ್ಷಾ ಮೇಲ್ಛಾವಣಿ ಹಾಕುವಂತ ಮುಖಾಂತರ ಮೂರು ರಿಕ್ಷಾ ಸ್ಟ್ಯಾಂಡರ್ಡ್ ನಿರ್ಮಾಣ ಮಾಡುವಂತ ಅವಕಾಶ ಸಿಕ್ಕಿತ್ತು. ಹಾಗೆ ಸಿಕ್ಕಿದ ಅವಕಾಶವನ್ನು ಒಳ್ಳೆ ರೀತಿ ಉಪಯೋಗಿಸಿ ಜನರಿಗೆ ಏನಾದರೂ ಒಂದು ಬದಲಾವಣೆ ಕೊಡಬೇಕು ಎಂಬ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಓಕೆ, ಸೊ ಅಂದರೆ ಇವತ್ತಿಗೆ ಕೂಡ ಮಣಿಪಾಲದ ರಿಕ್ಷಾ ಒಂದು ಮೇಲ್ಛಾವಣಿಯ ಕುರಿತಾಗಿ ಭಾಳಷ್ಟು ವರದಿಗಳು ಬಂದಿದೆ, ಭಾಳಷ್ಟು ಪತ್ರಿಕೆಗಳು ಮಾಧ್ಯಮಗಳು ಅದನ್ನು ಗುರುತಿಸಿದೆ. ಅದು ಭಾಳ ಒಂದು ಒಳ್ಳೆಯ ಕೆಲಸ ಅನ್ನೋದು ಗುರುತಿಸಿಕೊಂಡಿದೆ. ತನಗೆ ಕೊಟ್ಟಿರುವಂಥ ಅವಕಾಶವನ್ನು ಸದುಪಯೋಗ ಮಾಡಿಕೊಳ್ಬೇಕು, ಜನರಿಗೆ ಅದರಿಂದ ಏನಾದರೂ ಲಾಭ ಆಗಬೇಕು ಅನ್ನುವಂಥ ಒಂದು ದೊಡ್ಡ ಉದ್ದೇಶ ರಮೇಶ್ ಕಾಂಚನ್ ಅವರದು. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಕೂತ್ಕೊಂಡ್ರು, ಭಾಳ ಆಪ್ತವಾಗಿ ಮಾತಾಡಿದರು, ತಮ್ಮ ರಾಜಕೀಯ ದಿನಗಳನ್ನು ನೆನಪು ಮಾಡಿಕೊಂಡ್ರು, ಇನ್ನು ತಮ್ಮ ಮುಂದಿನ ಸೇವೆಯ ಕುರಿತಾಗಿ ಕೂಡ ವಿಚಾರಗಳನ್ನೆಲ್ಲ ಮಾತಾಡಿಕೊಂಡ್ರು. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಬಂದದಕ್ಕಾಗಿ, ನಮ್ಮ ಜೊತೆಗೆ ಸಮಯವನ್ನು ಕಳೆದಕ್ಕೆ, ವಿಶೇಷವಾಗಿ ವೀಕ್ಷಕರ ಜೊತೆಗೆ ತನ್ನ ಅನುಭವಗಳನ್ನು ಮಾತಾಡಿದ್ದಕ್ಕಾಗಿ ನಾನು ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಥ್ಯಾಂಕ್ ಯು ಸರ್. ನಮಸ್ತೆ. ಥ್ಯಾಂಕ್ ಯು. ನೋಡಿದ್ರಲ್ಲ ವೀಕ್ಷಕರೇ, ರಮೇಶ್ ಕಾಂಚನ್ ಅವರು ಬಹಳ ಪ್ರೀತಿಯಿಂದ ಬಹಳ ಆಪ್ತವಾಗಿ ನಮ್ಮ ಜೊತೆಗೆ ತನ್ನ ರಾಜಕೀಯ ಜೀವನದ ಹೆಜ್ಜೆಗಳನ್ನು ನೆನಪು ಮಾಡಿಕೊಂಡ್ರು. ಜೋರಾಗಿ ಮಾತಾಡ್ತಾರೆ, ಸ್ವಲ್ಪ ಸಿಟ್ಟಿಂದ ಮಾತಾಡ್ತಾರೆ, ರಮೇಶ್ ಕಾಂಚನ್ ಜೋರು ಅಂತ ತುಂಬ ಜನ ಹೇಳ್ತಾರೆ. ಆದರೆ ಅವ್ರ ನಡುವೆ ಜನರ ಸೇವೆ ಮಾಡುವಂಥ ಒಬ್ಬ ನಾಯಕ ಇದ್ದಾನೆ, ಜನರ ಪ್ರತಿನಿಧಿಯಾಗಿ ಜನರ ಸೇವೆಯನ್ನು ಮಾಡ್ತಾ ಜನರ ಮಧ್ಯೆ ಇರಬೇಕು ಅಂತ ಹೇಳುವಂಥ ಒಬ್ಬ ನಾಯಕ ಇದ್ದಾನೆ. ಇದೇ ಥರದ ನಾಯಕರು ನಮ್ಮ ನಿಮ್ಮ ಮಧ್ಯೆ ಭಾಳಷ್ಟು ಜನ ಇದ್ದಾರೆ, ಅವರನ್ನು ಮುಂದೆ ಕೂಡ ನಾವು ಪರಿಚಯಿಸ್ತೇವೆ. ಅಲ್ಲಿವರೆಗೆ ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ ದೈಜಿ ವರ್ಲ್ಡ್ 24/7.